Welcome to the physics class. The chapter is electrostatic potential and capacitance. We were solving the problems. We'll continue with that. Question number 11, 2.11. Question is, in a parallel plate capacitor with air between the plates, each plate has an area of 6×10⁻³ m² and the distance between the plates is 3 mm. This is related to parallel plate capacitor. Given quantities are that the area is equal to, area is to the 6×10⁻³ and the distance between the two plates, is 3 mm or 3×10⁻³ m. And it is a air capacitor. The given is air capacitor. Andre, the insulating material is air in between the two conducting plates. Question in there, we should calculate the capacitance of the capacitor. One, if this capacitor is connected to 100 volt supply, what is the charge on the each plate? Very simple question. It is an air capacitor, it is given. Area and the distance between the two plates have been provided. You should calculate C, the capacitance is to, again, charge is to calculate what is the charge. When you will connect that particular capacitor to a voltage of 100 volts, adana connect madidre, what will be the charge stored anadu beku. Adike simple formula enide, it is, we should calculate C first. We will calculate C, the parallel plate capacitance. Here we have the formula which we had derived, that is epsilon naught into A by D, or general formula in K into epsilon naught into A by D, but air capacitor agirodrinda K is 1. We will substitute the values. The value of epsilon naught, that is a constant, epsilon naught is 8.854 × 10⁻¹². 8.854 × 10⁻¹, hence it is 8.854 × 10⁻¹², and area is 6×10⁻³. All are in SI units, 3×10⁻³. 10⁻³, they get cancelled, and the 6 by 3 is 2. 2×8.854. It is 17. When you multiply, 6 by 3 is 2. 2×8.854. It is 17.70, or 17.7 approximately, and the power is 10⁻². Its capacitance, the SI unit is farad. Simple calculation. Next, this capacitor is connected to a voltage of 100 volt. Connect madidare. We should calculate the charge which is stored on the capacitor. We will use the another expression for capacitance, that which is connected with the charge and the voltage. In other words, it is charge divided by voltage. Capacitance is equal to charge divided by voltage. Voltage is tanth helidare, it is 100 volts, but namig bekagirudu Q, andre Q is equal to C into V. We should use this formula, Q is equal to C into V. I equation in the end sigut namige, that is Q is equal to, C is already calculated, that is 17.7×10⁻¹², and voltage is 100 volt. 100 can be written as 10⁻² 100 and 10⁻² anta barkondre, it is 17.7, 10⁻²+2, it is 10⁻¹². As it is charge, the SI unit is coulomb. Direct problem, there is no any
conversions. Okay, direct problem andre formula ide, formula ge substitute madodu, we will calculate using the calculator, we will get the answer. Simple problems. Okay, moving on to the next question, question number 12. Explain what would happen if in the capacitor having air as the dielectric medium to be replaced by a 3 millimeter thick mica sheet of dielectric constant being 6 when connected to 100 volt supply anta kelidare andre en madbeku question onsate explain madibittini there is a parallel plate capacitor ide parallel plate capacitor ige modlu yavuditto ant helidre dielectric medium it is air initially first stage nalli first configuration nodadadre we have a parallel plate capacitor which has air as the dielectric medium igen madbeku ant helidre the air is replaced by idana change martidare this is being changed to other capacitor at the second capacitor idu idanne the one first capacitor itself is being replaced hege by just changing the medium air medium iro badlige they are introducing mica mica na introduce martare which has k is equal to 6 डायलेक्ट्रिक कॉन्स्टेंट वैल्यू 6 बट इल्ली डायलेक्ट्रिक कॉन्स्टेंट वैल्यू 1 एनु चेंज ಮಾಡ್ತಿಲ್ಲ ಮತ್ತೆ ಏರಿಯಾ ಆಫ್ ದ ಪ್ಲೇಟ್ಸ್ ಅಷ್ಟೇ ಇದೆ ಡಿಸ್ಟೆನ್ಸ್ ಬಿಟ್ವೀನ್ ದ ಪ್ಲೇಟ್ಸ್ ಅಷ್ಟೇ ಇದೆ ಇಲ್ಲಿ ಚೇಂಜ್ ಆಗ್ತಿರೋದೇನು ಇಟ್ಸ್ ಓನ್ಲಿ ದ ಮೀಡಿಯಂ ದಟ್ ಇಸ್ ದ ಡೈಎಲೆಕ್ಟ್ರಿಕ್ ಮೀಡಿಯಂ ಬಿಟ್ವೀನ್ ದ ಟೂ ಕಂಡಕ್ಟಿಂಗ್ ಪ್ಲೇಟ್ಸ್ ಆದ್ರೆ ಇದರಲ್ಲಿ ಈ ಸಬ್ ಕ್ವೆಶ್ಚನ್ ಬರುತ್ತೆ ಯಾವಾಗ ಅಂತ ಏನಂತ ಹೇಳಿದಾರೆ ಅಂದ್ರೆ ಕ್ವೆಶ್ಚನ್ಸ್ ನೋಡಬಹುದು ಅಲ್ಲಿ ಏನು ಕೇಳಿದಾರೆ ಮೊದಲು ಡೇಟಾ ಬರ್ಕೊಂಡ್ಬಿಡೋಣ ಗಿವನ್ ಏನೇನಿದೆ ಅಂತ ನೋಡ್ಕೊಂಡ್ಬಿಡೋಣ ಗಿವನ್ D thickness kottidare thickness is to D is equal to 3 millimeter andre 3 into 10 power minus 3 millimeter andre 10 power minus 3 meter agutte area of the plate anta helidre it is 6 into 10 power minus 3 meter square area matte distance between the two plates kottidare hage dielectric constant 6 anta helidare second change martiruvaga hage voltage eshtu connect madidare anta nu heltidare it is 100 volts ಇಷ್ಟೇ ಕೊಟ್ಟಿರೋದು ಇಷ್ಟು ಕೊಟ್ಟಿದ್ದಾರೆ ಆಯ್ತಾ ಈಗ ಎರಡು ಪ್ರಾಸೆಸ್ ಬರುತ್ತೆ ಎರಡು ರೀತಿಯಾಗಿ ಚೇಂಜ್ ಮಾಡ್ತಿದ್ದಾರೆ ಅದೇ ಏರ್ ಕೆಪಾಸಿಟರ್ ಇಟ್ ಇಸ್ ಬೀಯಿಂಗ್ ಚೇಂಜ್ ಟು ಮೈಕಾ ಕೆಪಾಸಿಟರ್ ಇನ್ ಟೂ ವೇಸ್ ಇನ್ ಟೂ ಡಿಫ್ರೆಂಟ್ ಸಿನಾರಿಯೋಸ್ ಒಂದು ಫಸ್ಟ್ ಕೇಸ್ ಏನು ಕ್ವಶನ್ ಏನು ನೋಡಿದರೆ ಸಬ್ ಕ್ವಶನ್ ಏನು ಅಬ್ಸರ್ವ್ ಮಾಡಿದರೆ ವೈಲ್ ದ ವೋಲ್ಟೇಜ್ ಸಪ್ಲೈ ರಿಮೈಂಡ್ ಕನೆಕ್ಟೆಡ್ ಅಂದರೆ ಏನು ಸಪ್ಲೈ ಬ್ಯಾಟ್ರಿ ಕನೆಕ್ಟ್ ಮಾಡಿದ್ದಾರೆ ಕೆಪಾಸಿಟರ್ನ ಅದನ್ನು ಡಿಸ್ಕನೆಕ್ಟ್ ಮಾಡಿಲ್ಲ ಡಿಸ್ಕನೆಕ್ಟ್ ಮಾಡಿದೆ ಅಂದರೆ ಸ್ವಿಚ್ ಆನ್ ಆಗಿದೆ ಅಂತ ಬ್ಯಾಟ್ರಿ ಈಸ್ ಕನೆಕ್ಟೆಡ್ ಟು ಕೆಪಾಸಿಟರ್ ಕೆಪಾಸಿಟರ್ ಕನೆಕ್ಟ್ ಆಗಿದ್ರೆ ಅಂದರೆ ಸ್ವಿಚ್ ಆನ್ ಆಗಿರುವಾಗಲೇ ಕೆಪಾಸಿಟರ್ನ ಏರನ್ನು ಏರ್ ಇರೋದನ್ನು ಮೈಕಾಯಿಂದ ರಿಪ್ಲೇಸ್ ಮಾಡ್ತಿದ್ದಾರೆ ಒಂದು ಕ್ವಶನ್ ಬಿ ನೋಡಿದರೆ ಕೆಪಾಸಿಟರ್ ಚಾರ್ಜ್ ಆಗೋಗಿದೆ ಅಂದರೆ ಡಿಸ್ಕನೆಕ್ಟ್ ಮಾಡಿದ ಮೇಲೆ ಕನೆಕ್ಷನ್ ತೆಗೆದಿದ್ದಾರೆ ಈಗ ಅಂದರೆ ಸ್ವಿಚ್ ಆಫ್ ಆಗಿದೆ ಸ್ವಿಚ್ ಆಫ್ ಆದಮೇಲೆ ಕೆಪಾಸಿಟರ್ ಅಂದರೆ ಕೆಪಾಸಿಟರ್ನ ತೆಗೆದು ಅದರಲ್ಲಿ ಮೈಕಾ ಶೀಟನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ ಎರಡು ಡಿಫ್ರೆಂಟ್ ಕೇಸಸ್ಸು ಒಂದು ಸ್ವಿಚ್ ಆನ್ ಆಗಿದ್ದಾಗಲೇ ಮೈಕಾನ ಇಂಟ್ರೊಡ್ಯೂಸ್ ಮಾಡೋದು ಒಂದು ಇನ್ನೊಂದು ಸ್ವಿಚ್ ಆಫ್ ಮಾಡಿಕೊಂಡು ಮೈಕಾ ಶೀಟನ್ನು ಇಂಟ್ರೊಡ್ಯೂಸ್ ಮಾಡೋದು ಆವಾಗ ಏನೇನು ಚೇಂಜಸ್ ಆಗುತ್ತೆ ಅನ್ನೋದನ್ನು ಕೇಳಿರೋದಲ್ಲಿ ಕೇಳಿರೋದಿಷ್ಟೇ ಕ್ವಶನಲ್ಲಿ ಏನು ಅಷ್ಟು ಕ್ಲಾರಿಟಿ ಇಲ್ಲ ಅಲ್ಲಿ ಅಬ್ಸರ್ವ್ ಮಾಡಬೇಕು ಫಸ್ಟ್ ಲೈನನ್ನು ಅಬ್ಸರ್ವ್ ಮಾಡಿ ಏನಂತ ಹೇಳಿದರೆ ಎಕ್ಸ್ಪ್ಲೈನ್ ವಾಟ್ ವುಡ್ ಹ್ಯಾಪನ್ ಇಫ್ ಇನ್ ದ ಕೆಪಾಸಿಟರ್ ಹ್ಯಾವಿಂಗ್ ಏರ್ ಆಸ್ ದ ಡೈಎಲೆಕ್ಟ್ರಿಕ್ ಮೀಡಿಯಮ್ ಈಸ್ ಬೀಯಿಂಗ್ ರಿಪ್ಲೇಸ್ಡ್ ಅಂತ ಹೇಳಿದ್ರು ಎಕ್ಸ್ಪ್ಲೈನ್ ವಾಟ್ ವುಡ್ ಹ್ಯಾಪನ್ ಅಂತ ಹೇಳಿದ್ರು ಅಂದರೆ ಅಲ್ಲಿ ಏನೇನು ಚೇಂಜಸ್ ಆಗುತ್ತೋ ಅಷ್ಟನ್ನು ಕೂಡ ನೀವು ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ ಮೀಡಿಯಮ್ ಚೇಂಜ್ ಆಗ್ತಿರೋದ್ರಿಂದ ಕೆಪಾಸಿಟೆನ್ಸ್ ಚೇಂಜ್ ಆಗುತ್ತೆ ಕೆಪಾಸಿಟೆನ್ಸ್ ಚೇಂಜ್ ಆಯ್ತರೆ
ಬೇರೆ ಏನಾದರೂ ಚೇಂಜ್ ಆಗತ್ತಾ ಅಂದರೆ ವೋಲ್ಟೇಜ್ ಚೇಂಜ್ ಆಗತ್ತಾ ನೋಡಬೇಕು, ಚಾರ್ಜ್ ಚೇಂಜ್ ಆಗತ್ತಾ ನೋಡಬೇಕು, ಅದು ಎಷ್ಟು ಚೇಂಜ್ ಆಯಿತು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಹಾಗೆ ಇರೋದಾದರೆ ಅದು ಎಷ್ಟಿದೆ ಅಂತಲೂ ಕೂಡ ಹೇಳ್ಕೊಳ್ಬೇಕಾಗತ್ತೆ. ಹಾಗೆ ಫಸ್ಟ್ ಕೇಸಿಗೆ ಬರೋಣ. ಕ್ವಶನ್ ಅರ್ಥ ಆಗಿದೆ ಅಂದ್ಕೊಳ್ತಾನೆ. ಏರ್ ಕೆಪಾಸಿಟರ್ ಇಸ್ ಬೀಯಿಂಗ್ ಚೇಂಜ್ ಟು ಮೈಕಾ ಕೆಪಾಸಿಟರ್. ಫಸ್ಟ್ ಸಿನಾರಿಯೋ ವೋಲ್ಟೇಜ್ ಸಪ್ಲೈ ಹಾಗೆ ಇದೆ, ವೋಲ್ಟೇಜ್ ಸಪ್ಲೈ ಏನಾಗಿದೆ ರಿಮೈನ್ಸ್ ಕನೆಕ್ಟೆಡ್, ಕನೆಕ್ಷನ್ ಇದೆ, ಕನೆಕ್ಟ್ ಆಗಿದೆ ಅಂದರೆ ಸ್ವಿಚ್ ಆನ್ ಆಗಿದ್ದಾಗ ಏನಾಗುತ್ತೆ ನೋಡ್ಕೊಳ್ಳೋಣ. ಸ್ವಿಚ್ ಆನ್ ಆದಾಗ ವೋಲ್ಟೇಜ್ ಏನು ಚೇಂಜ್ ಆಗಲ್ಲ, ಬಿಕಾಸ್ ವೋಲ್ಟೇಜ್ ಎಷ್ಟು ಅಪ್ಲೈ ಮಾಡಿರೋದು 100 ವೋಲ್ಟ್. ಹಾಗಿದ್ರೆ ದ ನ್ಯೂ ವೋಲ್ಟೇಜ್ ವಿ ಡ್ಯಾಶ್ ಯಾವಾಗ, ಈಗ ಮೈಕಾ ಏರ್ ಬದಲಿಗೆ ಮೈಕಾನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ, ಸ್ವಿಚ್ ಆನ್ ಆಗಿದೆ ಏರ್ ಬದಲು ಮೈಕಾನ ಇಂಟ್ರೊಡ್ಯೂಸ್ ಮಾಡಿದರೆ ವೋಲ್ಟೇಜ್ ಏನು ಚೇಂಜ್ ಆಗಲ್ಲ, ಬಿಕಾಸ್ ವೋಲ್ಟೇಜ್ ಈಸ್ ದ ಸೇಮ್, ಅಷ್ಟೇ ಇರೋದು, ಕನೆಕ್ಟ್ ಮಾಡಿರೋದೇ ಅಷ್ಟು, ಅಪ್ಲೈ ಮಾಡಿರೋದೇ ಅಷ್ಟು. ಹಾಗಾಗಿ ದ ನ್ಯೂ ವೋಲ್ಟೇಜ್ ವಿಲ್ ಆಲ್ಸೋ ಬಿ ದ ಸೇಮ್, ನ್ಯೂ ವೋಲ್ಟೇಜ್ ಈಸ್ ಈಕ್ವಲ್ ಟು ದ ಓಲ್ಡ್ ವೋಲ್ಟೇಜ್, ದಟ್ ಈಸ್ 100 ವೋಲ್ಟ್. ಇದು ಫಸ್ಟ್ ಒನ್, ಏನು ಚೇಂಜ್ ಆಗಲ್ಲ ಅಂತ ಸ್ವಿಚ್ ಆನ್ ಮಾಡಿದಾಗ. ಆದರೆ ಕೆಪಾಸಿಟೆನ್ಸ್ ಏನಾಗುತ್ತೆ, ಮೀಡಿಯಂ ಚೇಂಜ್ ಆಯ್ತಾ, ಕೆಪಾಸಿಟೆನ್ಸ್ ಚೇಂಜ್ ಆಗಿರುತ್ತೆ. ಯಾಕೆಂದರೆ ಕೆಪಾಸಿಟೆನ್ಸ್ ವ್ಯಾಲ್ಯೂ ಏನಿದೆ, ನಾನು ಆ ಕೆಪಾಸಿಟೆನ್ಸ್ನ ಸಿ ಡ್ಯಾಶ್ ಅಂತ ಕರ್ಕೊಳ್ತೀನಿ, ದ ನ್ಯೂ ಕೆಪಾಸಿಟೆನ್ಸ್. ದ ನ್ಯೂ ಕೆಪಾಸಿಟೆನ್ಸ್ ಈಸ್ ಈಕ್ವಲ್ ಟು ಕೆ ಇಂಟು, ಹಾಗಿದ್ರೆ ಓಲ್ಡ್ ಕೆಪಾಸಿಟೆನ್ಸ್ ಎಷ್ಟು ಅಂತ ಕೇಳಿದ್ರೆ ಅದನ್ನ ನೋಡೋಣ, ಅದನ್ನು ಕ್ಯಾಲ್ಕುಲೇಟ್ ಆಮೇಲೆ ಮಾಡ್ಕೊಳ್ಳೋಣ. ಕೆ ಈಸ್ ಈಕ್ವಲ್ ಕೆ ಇಂಟು ಎಪ್ಸಿಲಾನ್ ನಾಟ್ ಇಂಟು ಎ ಬೈ ಡಿ. ಕೆಪಾಸಿಟೆನ್ಸ್ ಪ್ಯಾರಲಲ್ ಪ್ಲೇಟ್ ಕೆಪಾಸಿಟೆನ್ಸಿನ ವ್ಯಾಲ್ಯೂನೇ ಬರೆದಿರೋದು ಈಕ್ವೇಷನ್ನು, ಆದರೆ ಇಲ್ಲಿ ನೊಟೇಷನ್ ಚೇಂಜ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸಿ ಡ್ಯಾಶ್ ಸಿ ಡ್ಯಾಶ್ ಇಂಡಿಕೇಟ್ಸ್ ಇಟ್ಸ್ ದ ನ್ಯೂ ಕೆಪಾಸಿಟೆನ್ಸ್, ಚೇಂಜ್ ಆಗಿದ್ರೆ ಎಷ್ಟಾಗಿರುತ್ತೆ ಅಂತ. ಇದರಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ, ಮೀಡಿಯಂ ಚೇಂಜ್ ಆಯಿತು ಅಂತ ಹೇಳಿದ್ರೆ ಕೆಪಾಸಿಟೆನ್ಸ್ ಚೇಂಜ್ ಆಗೇ ಆಗುತ್ತೆ. ಹಾಗಿದ್ರೆ ಅದೆಷ್ಟು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡೋಣ ಯೂಸಿಂಗ್ ದೀಸ್ ವ್ಯಾಲ್ಯೂಸ್. ಕೆ ಇಸ್ 6, ಎಪ್ಸಿಲಾನ್ ನಾಟ್ ಈಸ್ 8.854 ಇಂಟು 10^-12 ಇಂಟು ಏನಿದೆ ಏರಿಯಾ ಈಸ್ 6 × 10^-3 ಹೋಲ್ ಥಿಂಗ್ ಮಸ್ಟ್ ಬಿ ಡಿವೈಡೆಡ್ ಬೈ ಡಿ, ದಟ್ ಈಸ್ 3 × 10^-3. ಮೀನ್ಸ್ ಅಗೇನ್ ಎಲ್ಲ ಕ್ಯಾನ್ಸಲ್ ಆಗುತ್ತೆ, 10^-3 ಗೆಟ್ ಕ್ಯಾನ್ಸಲ್ಡ್. 6/3 ಇಟ್ ಈಸ್ 2, 6/3 ಈಸ್ 2, 2 × 6 = 12, 12 × 8.854 ಮಾಡಬೇಕು, 12 × 8.854 ಮಾಡಿದ್ರೆ ಯು ವಿಲ್ ಗೆಟ್ ದಿ ಆನ್ಸರ್ ಆಸ್ 106.25 ಇಂಟು ದ ಸೇಮ್ ಥಿಂಗ್, ಪವರ್ ಅಷ್ಟೇ ಉಳ್ಕೊಳ್ಳೆ, 10^-12. ಆ್ಯಸ್ ಇಟ್ ಈಸ್ ಕೆಪಾಸಿಟೆನ್ಸ್, ದ ಯೂನಿಟ್ ಈಸ್ ಫ್ಯಾರಡ್. ಆಯ್ತಾ, 12 × 8.854 ಅಷ್ಟೇ ಇರೋದು ಕೆಪಾಸಿಟೆನ್ಸ್ನ ವ್ಯಾಲ್ಯೂ. ಅದನ್ನು ನ್ಯೂ ಕೆಪಾಸಿಟೆನ್ಸ್ ಅಂತ ತೊಗೊಂಡಿದ್ದೀವಿ, ಓಲ್ಡ್ ಕೆಪಾಸಿಟೆನ್ಸ್ ಇಲ್ಲೇನು ಅವಶ್ಯಕತೆ ಇಲ್ಲ ಇಲ್ಲಿ ಕ್ಯಾಲ್ಕುಲೇಟ್ ಮಾಡೋದು, ಹಾಗಾಗಿ ಐ ಹ್ಯಾವ್ ನಾಟ್ ಕ್ಯಾಲ್ಕುಲೇಟೆಡ್ ದ್ಯಾಟ್. ನೆಕ್ಸ್ಟ್ ಹಾಗಿದ್ರೆ ಈಗ 3 ಕ್ವಾಂಟಿಟೀಸಲ್ಲಿ ವಿ ಹ್ಯಾವ್ ಕ್ಯಾಲ್ಕುಲೇಟೆಡ್ ದ ವೋಲ್ಟೇಜ್, ವೋಲ್ಟೇಜ್ ರಿಮೇನ್ಸ್ ಸೇಮ್. ನೆಕ್ಸ್ಟ್ ಕೆಪಾಸಿಟೆನ್ಸ್ ಚೇಂಜ್ ಎಷ್ಟು ಚೇಂಜ್ ಆಗಿದೆ, ಯಾಕೆಂದರೆ ಮೀಡಿಯಂ ಚೇಂಜ್ ಆಗುತ್ತೆ ಅಂದರೆ ಹಾಗೇ ಆಗುತ್ತೆ, ಅದು ಎಷ್ಟು ಅನ್ನೋದನ್ನು ಕೂಡ ಬರ್ಕೊಂಡಿದ್ದೀವಿ ಇಲ್ಲಿ. ಇನ್ನು ಉಳಿದಿದ್ದೇನು, ಚಾರ್ಜ್, ಚಾರ್ಜ್ ಏನಾಗುತ್ತೆ, ವಾಟ್ ಈಸ್ ದ ಚಾರ್ಜ್, ಎಲ್ಲದನ್ನು ಡ್ಯಾಶ್ ಅಂತ ಬರಿತಾ ಇದ್ದೀನಿ. ಯಾಕೆಂದರೆ ಇನಿಷಿಯಲಿ ಏರ್ ಕೆಪಾಸಿಟೆನ್ಸ್ ಇದ್ದಾಗ, ಏರ್ ಇದ್ದಾಗ ಅಲ್ಲಿದ್ದ ಚಾರ್ಜ್ ಬೇರೆ ಇರುತ್ತೆ, ಕೆಪಾಸಿಟೆನ್ಸ್ನ ವ್ಯಾಲ್ಯೂ ಬೇರೆ ಇರುತ್ತೆ. ವೋಲ್ಟೇಜ್ ಅಷ್ಟೇ ಇರ್ಬೋದು, ಆದರೆ ಕೆಪಾಸಿಟೆನ್ಸ್ ಚಾರ್ಜ್ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಅದನ್ನು ನ್ಯೂ ಚಾರ್ಜ್ ವಿಚ್ ಈಸ್ ಸ್ಟೋರ್ಡ್, ಕ್ಯೂ ಡ್ಯಾಶ್ ಇಂಡಿಕೇಟ್ಸ್ ದ ಚಾರ್ಜ್ ವಿಚ್ ಈಸ್ ಸ್ಟೋರ್ಡ್ ಇನ್ ದ ಆನ್ ದ ಮೈಕಾ ಕೆಪಾಸಿಟರ್, ಮೈಕಾ ಕೆಪಾಸಿಟರ್. ಹಾಗಾದರೆ ಕ್ಯೂ ಡ್ಯಾಶ್ ಫಾರ್ಮುಲ ಏನು, ದಟ್ ಈಸ್ ಸಿ ಡ್ಯಾಶ್ ಇಂಟು ವಿ ಡ್ಯಾಶ್ ಅಷ್ಟೇ. ಸಿ ಡ್ಯಾಶ್ ವಿ ಹ್ಯಾವ್ ಜಸ್ಟ್ ಕ್ಯಾಲ್ಕುಲೇಟೆಡ್ ಆ್ಯಂಡ್ ವಿ ಡ್ಯಾಶ್ ಈಸ್ ಫೌಂಡ್ ಟು ಬಿ 100, ದ ಸೇಮ್ ಥಿಂಗ್. ಅದನ್ನು ಮಲ್ಟಿಪ್ಲೈ ಮಾಡೋದಷ್ಟೇ, 106.25 × 10^-12 ಆ್ಯಂಡ್ ವಿ ಡ್ಯಾಶ್ ಈಸ್ 100. 100 ಕ್ಯಾನ್ ಬಿ ರಿಟನ್ ಆಸ್ 10^2. ಸೊ ದ ಆನ್ಸರ್ ಈಸ್ 106.25 × 10^-10 ಕೂಲಂಬ್ಸ್. ದಿಸ್ ಇಸ್ ದ ನ್ಯೂ ಚಾರ್ಜ್. ಓಲ್ಡ್ ಚಾರ್ಜ್ ಎಷ್ಟು ಅನ್ನೋದನ್ನು ನಾವು ಇಲ್ಲಿ ಏನು ಕ್ಯಾಲ್ಕುಲೇಟ್ ಮಾಡಿಲ್ಲ, ಬಿಕಾಸ್ ಇಟ್ ಈಸ್ ನಾಟ್ ಆಸ್ಕ್ಡ್. ಆದರೆ ಐ ಹ್ಯಾವ್ ಜಸ್ಟ್ ಗಿವನ್ ದ ನ್ಯೂ ನೊಟೇಷನ್ಸ್ ಅಷ್ಟೇ.
which indicates its different value from the older value. Air capacitor idda hagene illi iralla, it will be different anadana tosalike I have introduced the dashes. Sari, one question aitu. Next, idu yavaga, this is when voltage supply is connected andre switch on agiddagle we are replacing air by mica. Ada yenenagutte anta nodidu. Next question B ge bandre, it is after disconnection you should remove the andre you should switch off battery na matte capacitor na disconnect madbeko. Disconnect maadid mele air is being replaced by mica. Avaga yenagutte anta air na mica inda replace madidre avaga yenagutte andre idu this is after disconnection hodala after disconnecting from the source replace martidivi air is being replaced ee ill enagutte anta helidre illi charge after disconnection charge nodi capacitor enagide it has been removed andre yav supply kuda illa andre charge agiro capacitor adu madle charge agide अंत आव मैका शीटन इंट्रोड्यूस the charge does not change अंदरे एयर कैपेसिटर चार्ज एयर कैपेसिटर चार्ज आगे आमेल डिस्कनेक्ट अल्ली मैका शीटन हाँती अरे प्लेट्स न मेले ऐन चार्जिरो अस्टे चार्जूलू इत इट विल नॉट चेंज एयर कैपेसिटर चार्ज ईगलू अस्टे but we will indicate it by q dash ashte anta illi nodkonbekagirodeno the charge first point charge remains same as that of air capacitor eshtu irutto ashte irutte illi when voltage is kept कनेक्टेड अरे सप्लाई रिमेन्स कनेक्टेड आगिद्दागा अल्ली वोल्टेज रिमेन्स कॉन्स्टेंट अरे आफ्टर डिस्कनेक्शन डिस्कनेक्ट माड़ी न्यू इंट्रोड्यूस माड़ी द चार्ज रिमेन्स सेम नॉट द वोल्टेज चेंज आगुत्ते चार्ज रिमेन्स सेम एयर कैपेसिटर इद्दाग एष्टु इरुत्तो ईगलू अष्टे इरुत्ते हागिद्रे अदेष्टु अंत नोडोण charge remains same as that of air capacitor that is very important point adre I will indicate that by q dash itself new ant hel andre this is for the charge stored on the mica capacitor after disconnection elladiku dash indicates new ant tagolana aste what is this charge on the mica capacitor but is nothing but equal to charge on the air capacitor hagire air capacitor alli iddag eshtu irutto iglu ashte irutte antaitu hagire air capacitor anta heldaga charge on the air capacitor is nothing but c into v charge on the air capacitor anta heltidive that is nothing but old capacitance andre air capacitance into voltage that is applied ashte hagire idun solve maadkonbeku namage q is equal to c into V na solve madidre we will get the charge which is nothing but q dash aita c eshtu annadu kuda gottilla because we have not calculated the older capacitance andre air capacitance eshtu anta calculate madilla hagaga adanna ille calculate maadkolna c is epsilon naught into a divided by d 1 voltage eshtu ide 100 idan solve madidre 8.854 into 10 power minus 12 area is 6 into 10 power minus 3 divided by 3 into 10 power minus 3 into 100 ata tagona same thing illi 10 power minus 3 gets cancelled 6 by 3 anta helidre it is 2 into 8.854
it is 6 by 3 and third by 2, we will get 17.7. Andre 2 into 8.854 is 17.7 into 10 power minus 12. Ida illi 10 power 2 ida, 100 is nothing but 10 power 2. Adan solve madidre it is 10 power minus 10 coulomb. Ishpurate 17.7 into 10 power minus 10 coulomb. This is nothing but the charge which was initially stored on the air capacitor. Ishtiddu. Now previous problem alandre A part A nalli nodid charge eshtittu, it was 106.25. Andre mica air ana connection iddagle solve madidaga avaga charge bere bandittu, disconnect mele connection maadid mele banda charge bere andre it remains same, the change aaglilla, it remains same. ಚಾರ್ಜು ಅಷ್ಟೇ ಇರುತ್ತೆ, ಏರ್ ಕೆಪಾಸಿಟೆನ್ಸ್ ಇದ್ದಾಗ ಎಷ್ಟಿತ್ತು ಅಷ್ಟೇ ಇರುತ್ತೆ. ಅಂದರೆ ಮೈಕಾ ಶೀಟ್ ಇಂಟ್ರೊಡ್ಯೂಸ್ ಚಾರ್ಜಿಂಗ್ ಆಗ್ತಿರುವಾಗ ಮೈಕಾ ಶೀಟ್ ಇಂಟ್ರೊಡ್ಯೂಸ್ದಾಗ ಚಾರ್ಜ್ ಏನಾಗಿತ್ತು ಜಾಸ್ತಿ ಆಗಿತ್ತು. ಅವಾಗಲೇ ನೋಡಿದ್ವಿ 106 ಬಂದಿತ್ತು, ಆದರೆ ಈಗ 17.7 ಅಷ್ಟೇ ಒಂದಾಯಿತು. ವಿ ಹ್ಯಾವ್ ಜಸ್ಟ್ ಕ್ಯಾಲ್ಕುಲೇಟೆಡ್ ದ ಚಾರ್ಜ್ ವಿಚ್ ಈ ನ್ಯೂ ಚಾರ್ಜ್ ವಿಚ್ ಈಸ್ ನಥಿಂಗ್ ಬಟ್ ದ ಓಲ್ಡ್ ಚಾರ್ಜ್. ನೆಕ್ಸ್ಟ್ ವಿ ಶಾಲ್ ಕ್ಯಾಲ್ಕುಲೇಟ್ ದ ಸಿ ಏನಾಗುತ್ತೆ. ಸಿ ವಿಲ್ ಆಲ್ಸೋ ಚೇಂಜ್ ಅಲ್ವಾ, ಚಾರ್ಜ್ ಸಿ ಚೇಂಜ್ ಆಗಲೇಬೇಕು, ಎರಡೂ ಕೇಸಲ್ಲಿ ಸಿ ಚೇಂಜ್ ಆಗುತ್ತೆ. ಅದನ್ನು ನೋಟ್ ಮಾಡಿಕೊಳ್ಳಿ. ಡಿಸ್ಕನೆಕ್ಟ್ ಮಾಡಿ ಮೀಡಿಯಮ್ ಚೇಂಜ್ ಮಾಡಿದ್ರೂ ಅಥವಾ ಕನೆಕ್ಷನ್ ಇದ್ದಾಗಲೇ ಸಪ್ಲೈ ಇರುವಾಗಲೇ ಇಫ್ ಯು ಚೇಂಜ್ ದ ಮೀಡಿಯಮ್, ಇನ್ ಬೋತ್ ದ ಕೇಸಸ್ ದ ಕೆಪಾಸಿಟೆನ್ಸ್ ಚೇಂಜಸ್. ಆದರೆ ಎರಡೂ ಕೇಸಲ್ಲಿ ಬೇರೆ ಯಾವುದು ಚೇಂಜ್ ಆಗಲ್ಲ ಅಂತಲೂ ಅಬ್ಸರ್ವ್ ಮಾಡಬೇಕು. ವೋಲ್ಟೇಜ್ ಚೇಂಜ್ ಆಗಲ್ಲ ಕನೆಕ್ಷನ್ ಇದ್ದಾಗ, ಡಿಸ್ಕನೆಕ್ಟ್ ಮಾಡಿದ ಮೇಲೆ ಚಾರ್ಜ್ ಚೇಂಜ್ ಆಗಲ್ಲ, ಡಿಫ್ರೆನ್ಸಸ್. ಹಾಗೆ ಈ ಕೆಪಾಸಿಟೆನ್ಸ್ ಎಷ್ಟು ಅಂದರೆ ದಿಸ್ ಈಸ್ ನಥಿಂಗ್ ಬಟ್ ಕೆ ಇಂಟು ಎಪ್ಸಿಲಾನ್ ನಾಟ್ ಇಂಟು ಎ ಬೈ ಡಿ ವಿಚ್ ವಿ ಹ್ಯಾವ್ ಆಲ್ರೆಡಿ ಕ್ಯಾಲ್ಕುಲೇಟೆಡ್. ಇದನ್ನು ಎ ಪಾರ್ಟಲ್ಲಿ ಏನು ಕ್ಯಾಲ್ಕುಲೇಟ್ ಮಾಡಿದೀವಿ ಅಷ್ಟೇ ಬರುತ್ತೆ, ಇಲ್ಲೂ ಏನು ಚೇಂಜ್ ಆಗಲ್ಲ. ಎಷ್ಟು ಬಂದಿತ್ತದು? ಇಟ್ ಈಸ್ 106.25 into 10 power minus 12 ಫ್ಯಾರಡ್. ಎರಡೂ ಕೇಸಲ್ಲಿ ಕೆಪಾಸಿಟೆನ್ಸ್ ಅಷ್ಟೇ ಇರುತ್ತೆ ಅನ್ನೋದು ಗೊತ್ತಾಗ್ತಿದೆ. ಎರಡೂ ಕೇಸಲ್ಲಿ ಕೆಪಾಸಿಟೆನ್ಸ್ ಅಷ್ಟೇ ಇರುತ್ತೆ, ಚಾರ್ಜ್ ಮತ್ತು ವೋಲ್ಟೇಜ್ ಮಾತ್ರ ಬೇರೆ ಆಗ್ತಿರೋದು. ಅದು ಒಂದೊಂದು ಕೇಸಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ನೆಕ್ಸ್ಟು ಲಾಸ್ಟ್ ಒನ್ ಈಸ್ ದ ವೋಲ್ಟೇಜ್. ವೋಲ್ಟೇಜ್ ಶುವರ್ಲಿ ಚೇಂಜಸ್, ವೋಲ್ಟೇಜ್ ಈಗ ಚೇಂಜ್ ಆಗೇ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು ನೀವು, ಕ್ಯೂ ಇಟ್ ಈಸ್ ಸೇಮ್, ಕ್ಯೂ ಅಷ್ಟೇ ಇದೆ. ಬಟ್ ಸಿ ಚೇಂಜ್ ಆಗಿದೆ ಅಂದರೆ ಕಾನ್ಸ್ಟೆಂಟ್ನ ವ್ಯಾಲ್ಯೂ ಚೇಂಜ್ ಆಗಿರೋದ್ರಿಂದ ವಿ ವಿಲ್ ಚೇಂಜ್ ಅಂದರೆ ಇಲ್ಲೇನಾಗತ್ತೆ ಈಗ ವಿಗೇನ್ ಈಕ್ವೇಷನ್ನು ಇಟ್ ಈಸ್ ಕ್ಯೂ ಡಿವೈಡೆಡ್ ಬೈ ಸಿ ವಿಚ್ ಈಸ್ ನಥಿಂಗ್ ಬಟ್ ಕ್ಯೂ ಡ್ಯಾಶ್ ಬೈ ಸಿ ಡ್ಯಾಶ್. ಇವು ಮೂರಲ್ಲಿ ನೀವು ಕಾನ್ಸ್ಟೆಂಟ್ ಯಾವುದಿದ್ದು ಸಿ ವಾಸ್ ದ ಕಾನ್ಸ್ಟೆಂಟ್. ನಾವು ಆಗಲೇ ನೋಡಿದ್ದೀವಿ ಇದನ್ನು ಡಿರೈವೇಷನ್, ಕ್ಯೂ ಈಸ್ ಈಕ್ವಲ್ ಟು ಸಿ ಇಂಟು ವಿ, ದಟ್ ಈಸ್ ಕ್ಯೂ ಈಸ್ ಪ್ರಪೋರ್ಷನಲ್ ಟು ವಿ ವೇರ್ ಸಿ ಈಸ್ ಅ ಕಾನ್ಸ್ಟೆಂಟ್. ಆದರೆ ಈ ಕೇಸಲ್ಲಿ ವೈಲ್ ಚೇಂಜಿಂಗ್ ದ ಮೀಡಿಯಮ್ ಆಫ್ಟರ್ ಡಿಸ್ಕನೆಕ್ಷನ್ ಕ್ಯೂ ರಿಮೇನ್ಸ್ ಕಾನ್ಸ್ಟೆಂಟ್, ಬಟ್ ಸಿ ವಿ ವಿಲ್ ಚೇಂಜ್ ಆಯಿತಾ. ಹಾಗಾಗಿ ವಿ ಚೇಂಜ್ ಆಗ್ತಿದೆ ಇಲ್ಲಿ, ಕ್ಯೂ ಅಷ್ಟೇ ಇದ್ದರೆ ಸಿ ಚೇಂಜ್ ಆಗಿರೋದ್ರಿಂದ ವಿ ಚೇಂಜ್ ಆಗುತ್ತೆ. ಹಾಗೆ ಕ್ಯೂ ಡ್ಯಾಶ್ ಎಷ್ಟಿದೆ? ಕ್ಯೂ ಡ್ಯಾಶ್ ಈಸ್ ನಥಿಂಗ್ ಬಟ್ ದ ಓಲ್ಡ್ ಚಾರ್ಜ್, ದಟ್ ಈಸ್ 17.7 into 10 power minus 10 ಡಿವೈಡೆಡ್ ಬೈ ಸಿ ಡ್ಯಾಶ್. ಸಿ ಡ್ಯಾಶ್ ವ್ಯಾಲ್ಯೂ ಇಟ್ ಈಸ್ 106.25 into 10 power minus 12. ಇದನ್ನು ಸಾಲ್ವ್ ಮಾಡಿದರೆ ವಿ ವಿಲ್ ಗೆಟ್ ಇಟ್ ಟು ಬಿ 0.166. ದಿಸ್ ಈಸ್ ಮೈನಸ್ 12 ಮೇಲೆ ಬಂದು 10 power 12 ಆಗುತ್ತೆ. 12 minus 10 ಈಸ್ 10 power 2, ಆರ್ ಇಟ್ ಈಸ್ ಮಲ್ಟಿಪ್ಲೈ ಮಾಡಿದರೆ 10 power 2 ಈಸ್ ನಥಿಂಗ್ ಬಟ್ 100. ಹಾಗಾಗಿ 16.6 ವೋಲ್ಟ್ ಅಂತ ಬರುತ್ತೆ. ಸೊ ದಟ್ಸ್ ದ ಸೊಲ್ಯೂಷನ್. ನೋಟೆಬಲ್ ಪಾಯಿಂಟ್ಸ್ ಏನು, ಎರಡೂ ಕೇಸಲ್ಲಿ ಕೆಪಾಸಿಟೆನ್ಸ್ ಎಷ್ಟು ಚೇಂಜ್ ಆಗುತ್ತೆ, ಏರ್ಗಿಂತ ಏರ್ ಮೀಡಿಯಮ್ ಇರೋದು ಬೇರೆ ಮೀಡಿಯಮ್ ಚೇಂಜ್ ಆಗ್ತಿರೋದ್ರಿಂದ ಚೇಂಜ್ ಆಗುತ್ತೆ. ಅದು ಎರಡೂ ಕೇಸಲ್ಲಿ ಅಷ್ಟೇ ಇರುತ್ತೆ ಕೆಪಾಸಿಟೆನ್ಸ್, ಸೇಮ್ ಕೆಪಾಸಿಟೆನ್ಸ್ ಇನ್ ಬೋತ್ ದ ಕೇಸಸ್. ಆಯಿತಾ, ಕನೆಕ್ಷನ್ ಇದ್ದಾಗ ಚಾರ್ಜ್ ಚೇಂಜ್ ಆಗುತ್ತೆ, ಡಿಸ್ಕನೆಕ್ಟ್ ಮಾಡಿ ಮೀಡಿಯಮ್ ಚೇಂಜ್ ಮಾಡುವಾಗ ವೋಲ್ಟೇಜ್ ಚೇಂಜ್ ಆಗುತ್ತೆ. ಸರಿ.
to the next problem, that is question number 13. Next question, question number 13. Picofarad capacitor is connected to 50 volt battery. How much electrostatic energy is stored in the capacitor? Very simple question. You know, capacitance is given. C is equal to 12 pico. Pico for 10 power minus 12. Pico stands for 10 power minus 12 farad. And voltage. Voltage is 50 volt. Ishte kottidare. Andre, this is being charged, capacitor is being charged, then what's the energy stored? Energy stored expression go to the potential energy stored in the capacitor is U is equal to half Cv square. Very direct problem, you should just substitute the values. This may be asked in 2 marks. Okay, half, madlu formula bariyadan maribedi, formula madlu, it's must barilebeko. Next, C value, it is C is equal to 12 into 10 power minus 12, and this is 50 square, this becomes 2 to 6, this is nothing but 50 square, that is 2500 into 6, it is 150, okay, 2500 into 10 power minus 12. Adalli this en madkoltene ant helidre, I will take these two zeros out, is two zeros an tagoltene andre idana hegu barkonu 6 into 25 into 10 power 2 varibodalva into 10 power minus 12 and 6 into 25. It is 150, 10 power minus 12 into 10 power 2, minus 12 plus 2 is 10 power minus 10 joules. This is the required answer, that is 150 into 10 power minus 10 joules. Next question, question number 14. Any there? A 600 picofarad capacitor is charged by 200 volt supply. It is then disconnected from the supply and it is connected to another uncharged capacitor of 600 picofarad capacitor. In the question, erad capacitor ide, ondanna charge madidare. Eradu capacitance same ide. Ondu capacitor na charge madidare by connecting to 200 volts. Adre innondu capacitor na charge madilla. Next, charge maadiro capacitor na matte charge aagdiro capacitor na erudunno parallelly connect maadidare. Hagidre iga energy loss estu anta kelthidare. Adu yake energy loss anta nodana. Madlu given eninide, that is C, there are two capacitors C1 and C2, it is 600 pico, andre 10 power minus 12 farad, and the voltage adana V1 anta barkoltene, it is 200 volt. V1 andre voltage across capacitor 1 and V2 andre voltage across capacitor 2, it is 0, enu illa, second capacitor is not connected to any supply. Aitha iga yake energy loss anta kelthidare ant helidre, ondu capacitor charge agide, yavdu first capacitor adralli energy store agirutte, sari, adanna disconnect maadi, energy store agiruvanta capacitor disconnect maadi innondu capacitor ge connect maadidare parallel aagi, aga
ಚಾರ್ಜ್ ಏನಾಗುತ್ತೆ ಅಂತ ಹೇಳಿದ್ರೆ ಚಾರ್ಜ್ ಆಗಿರೋ ಅಂದರೆ C1 ಇಂದ C2ಗೆ ಮೂವ್ ಆಗುತ್ತೆ ಯಾವಾಗಲೂ ಅಷ್ಟೇ ಚಾರ್ಜಸ್ ವಿಲ್ ಫ್ಲೋ ಫ್ರಮ್ ಹೈಯರ್ ಪೊಟೆನ್ಷಿಯಲ್ ಟು ಲೋವರ್ ಪೊಟೆನ್ಷಿಯಲ್ ರೀಜನ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಹೈಯರ್ ಪೊಟೆನ್ಷಿಯಲ್ ಇಂದ ಲೋವರ್ ಪೊಟೆನ್ಷಿಯಲ್ ರೀಜನ್ಗೆ ಮೂವ್ ಆಗುತ್ತೆ ಎಲ್ಲಿವರೆಗೂ ಆ ಮೂವ್ಮೆಂಟ್ ಇರುತ್ತೆ ಅಂತ ಹೇಳಿದ್ರೆ ದ ಕೆಪಾಸಿಟಿ ಆಸ್ ಅ ಪೊಟೆನ್ಷಿಯಲ್ ಬಿಕಮ್ಸ್ ದ ಸೇಮ್ C1 ಮತ್ತು C2 ಮಧ್ಯೆ ಇರುವಂಥ ಎರಡೂ ಕಡೆ ಇರುವಂಥ ಪೊಟೆನ್ಷಿಯಲ್ ಈಕ್ವಲೈಸ್ ಆಗೋ ತನಕ ದೇರ್ ವಿಲ್ ಬಿ ಮೂವ್ಮೆಂಟ್ ಆಫ್ ದ ಚಾರ್ಜಸ್ ಹಾಗಿದ್ರೆ ಈಗ ಎನರ್ಜಿ ರೀಡಿಸ್ಟ್ರಿಬ್ಯೂಟ್ ಆಗಿದೆ ಎನರ್ಜಿ ಇದ್ದದ್ದು ಅದರಲ್ಲಿ ಅಂದರೆ ಫಸ್ಟ್ ಕೆಪಾಸಿಟರ್ನಲ್ಲಿ ಮಾತ್ರ ಎನರ್ಜಿ ಇದ್ದದ್ದು ಪೊಟೆನ್ಷಿಯಲ್ ಎನರ್ಜಿ ವಾಸ್ ಸ್ಟೋರ್ಡ್ ಇನ್ ಇಟ್ ಬಟ್ ಇನ್ ದ ಸೆಕೆಂಡ್ ಕೇಸ್ ವೆನ್ ಇಟ್ ಈಸ್ ಕನೆಕ್ಟೆಡ್ ಟು ಅನ್ಚಾರ್ಜ್ಡ್ ಕೆಪಾಸಿಟರ್ ಎನರ್ಜಿ ಗೆಟ್ಸ್ ಡಿಸ್ಟ್ರಿಬ್ಯೂಟೆಡ್ ಟು ದ ಸೆಕೆಂಡ್ ಕೆಪಾಸಿಟರ್ ಆದರೆ ಆ ಪ್ರಾಸೆಸ್ಸಲ್ಲಿ ಎನರ್ಜಿ ಲಾಸ್ ಆಗ್ತದೋ ಇಲ್ಲೋ ಅನ್ನೋದನ್ನ ನೋಡ್ಕೊಳ್ಬೇಕು ಆಗಬಹುದು ಆಗದೇ ಇರ್ಬೋದು ಅದು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಗೊತ್ತಾಗುತ್ತೆ ಬಟ್ ಇನ್ ದಟ್ ಪ್ರಾಸೆಸ್ ಆ್ಯಕ್ಚುಲಿ ಎನರ್ಜಿ ಲಾಸ್ ವಿಲ್ ಅಕ್ಕರ್ ಆ ಎನರ್ಜಿ ಲಾಸ್ ಎಷ್ಟು ಅಂತ ಕೇಳಿರೋದು ಅಂದರೆ ವಿ ಮಸ್ಟ್ ನೋ ದ ವಾಟ್ ಈಸ್ ದ ಇನಿಷಿಯಲಿ ಎನರ್ಜಿ ಸ್ಟೋರ್ಡ್ ಇನ್ ದ ಫಸ್ಟ್ ಕೆಪಾಸಿಟರ್ ಫಸ್ಟ್ ಪಾಯಿಂಟ್ ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕು ನೆಕ್ಸ್ಟು ಎನರ್ಜಿ ರೀಡಿಸ್ಟ್ರಿಬ್ಯೂಟ್ ಆದಮೇಲೆ ವಾಟ್ ಈಸ್ ದ ಟೋಟಲ್ ಎನರ್ಜಿ ಆಫ್ ದ ಟೂ ಕೆಪಾಸಿಟರ್ಸ್ ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ವಿ ಶುಡ್ ಜಸ್ಟ್ ಟೇಕ್ ದ ಡಿಫ್ರೆನ್ಸ್ ಬಿಟ್ವೀನ್ ದೋಸ್ ಟು ಎನರ್ಜೀಸ್ ಹಾಗಿದ್ರೆ ಮೊದಲಿಗೆ ಏನು ಮಾಡ್ಕೊಳ್ತೀನಿ ಅಂತ ಹೇಳಿದರೆ ಆ ಎನರ್ಜಿನ ಕ್ಯಾಲ್ಕುಲೇಟ್ ಮಾಡೋಣ ಏನದು ಐ ವಿಲ್ ರೈಟ್ ದಟ್ ಆಸ್ ಯು ಐ ದಟ್ ಈಸ್ ದ ಇನಿಷಿಯಲ್ ಎನರ್ಜಿ ಸ್ಟೋರ್ಡ್ ಇನಿಷಿಯಲ್ ಎನರ್ಜಿ ಸ್ಟೋರ್ಡ್ ಇನ್ C1 ಅಂತಲೇ ಬರ್ಕೊಳ್ತೀನಿ ಇನ್ ಫಸ್ಟ್ ಕೆಪಾಸಿಟಿ ದಟ್ ಈಸ್ C1 ಎಕ್ಸ್ಪ್ರೆಷನ್ ಏನದಕ್ಕೆ ಹಾಫ್ C1 V1 ಸ್ಕ್ವೇರ್ ಆಯಿತಾ ಫಸ್ಟ್ ಒಂದೇ ಕೆಪಾಸಿಟಿಯಲ್ಲಿ ಎನರ್ಜಿ ಸ್ಟೋರ್ ಆಗಿರೋದು ಹಾಗಿದ್ರೆ ಅದನ್ನು ಕ್ಯಾಲ್ಕುಲೇಟ್ ಮಾಡೋಣ ಹಾಫ್ C1 ಈಸ್ 600 ಇಂಟು 10⁻¹೨ V1 ಈಸ್ 200 ಸ್ಕ್ವೇರ್ ಆಯಿತಾ ವೆನ್ ಯು ಜಸ್ಟ್ ಸಾಲ್ವ್ ದಿಸ್ ದಿಸ್ ಈಸ್ 600/2 ಈಸ್ 300 ಆಯಿತಾ 300 ಇದೆ 10⁻¹೨ ಇಲ್ಲಿ ದಿಸ್ 200 ಸ್ಕ್ವೇರ್ ಇಟ್ ಈಸ್ ಏನು 4 ಆಗುತ್ತೆ 40,000 ಆಗುತ್ತೆ 40,000 ಸೊ ದ ಆನ್ಸರ್ ಈಸ್ 4×3 ಮಾಡಿ 4×3 ಇಟ್ ಈಸ್ 12 4×3 ಬಟ್ ಹೌ ಮೆನಿ ಝೀರೋಸ್ 1, 2, 3, 4, 5, 6 10⁻¹೬ ಅಂತ ಬರಿಬೋದು ದಿಸ್ ಇಸ್ ದೇರ್ ಆರ್ 6 zeros ಹಿಯರ್ ಇನ್ ದಿಸ್ ನಂಬರ್ ಹಾಗೆ ಯು ಕ್ಯಾನ್ ರೈಟ್ 12×10⁻¹೬ 12×10⁻¹⁬ ಸೊ ದ ಆನ್ಸರ್ ಈಸ್ 12×10⁻¹⁬ −12 + 6 ಇಟ್ಸ್ ಜೌಲ್ಸ್ ಇನಿ ಎನರ್ಜಿ ಆಗಿರೋದ್ರಿಂದ ಇಟ್ ಈಸ್ ಜೌಲ್ಸ್ ದಿಸ್ ಈಸ್ ಇನಿಷಿಯಲ್ ಎನರ್ಜಿ ಸ್ಟೋರ್ಡ್ ಇನ್ ಫಸ್ಟ್ ಕೆಪಾಸಿಟರ್ ನೆಕ್ಸ್ಟ್ ವಿ ಶುಡ್ ಫೈಂಡ್ ದ ಎನರ್ಜಿ ಸ್ಟೋರ್ಡ್ ಇನ್ ಬೋತ್ ದ ಕೆಪಾಸಿಟರ್ಸ್ ಎರಡನ್ನು ಕ್ಯಾಲ್ಕುಲೇಟ್ ಮಾಡುವ ಎರಡರಲ್ಲೂ ಇರುವಂಥ ಎನರ್ಜಿ ಅಷ್ಟು ಇದೇ ಅಲ್ಲೂ ಇದ್ದರೆ ದೆರ್ ಇಸ್ ನೋ ಲಾಸ್ ಆಫ್ ಎನರ್ಜಿ ಬೇರೆ ಇದ್ದರೆ ದೆರ್ ಈಸ್ ಸಮ್ ಲಾಸ್ ಆಫ್ ಎನರ್ಜಿ ಅಂತ ಅದನ್ನು ನೋಡ್ಕೊಳ್ಬೇಕು ಕ್ಯಾಲ್ಕುಲೇಟ್ ಮಾಡೋಣ ಆದರೆ ಇಲ್ಲಿ ಆಗುವಂಥ ಪ್ರೋಸೆಸ್ ಏನು ಅಂತ ನೋಡೋಣ ವೆನ್ C1 ಆ್ಯಂಡ್ C2 ಆರ್ ಕನೆಕ್ಟೆಡ್ ಪ್ಯಾರಲಲಿ ಕನೆಕ್ಟ್ ಮಾಡಿದರೆ ಅಲ್ಲಿ ಆಗುವಂಥ ಪ್ರಾಸೆಸ್ ಏನು ಆಗುವಂಥದ್ದೇನು ಅಂದರೆ ಏನಾಗುತ್ತೆ ಅಂತ ಹೇಳಿದ್ರೆ ಚಾರ್ಜ್ ಮೂವ್ಸ್ ಫ್ರಮ್ ಹೈಯರ್ ಪೊಟೆನ್ಷಿಯಲ್ ಯಾವುದಿಲ್ಲಿ ಇಟ್ ಈಸ್ C1 ಈಸ್ ಎಟ್ ಹೈಯರ್ ಪೊಟೆನ್ಷಿಯಲ್ ಟು ದ ಲೋವರ್ ಪೊಟೆನ್ಷಿಯಲ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ದಿಸ್ ಈಸ್ ನಾಟ್ ಇನ್ಕ್ಲೂಡೆಡ್ ಇನ್ ದ ಥಿಯರಿ ಪಾರ್ಟ್ ಆಯಿತಾ ಥಿಯರಿ ಪಾರ್ಟಲ್ಲಿ ಚಾರ್ಜಸ್ ಹೇಗೆ ಮೂವ್ ಆಗುತ್ತೆ ಅದೆಲ್ಲ ಹೇಳಿಲ್ಲ ಬಟ್ ಈ ಪ್ರಾಬ್ಲಮ್ಸಲ್ಲಿ ಅದು ಬಂದಿದೆ ಹಾಗಾಗಿ ಇಲ್ಲಿ ದಿಸ್ ಈಸ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ದಟ್ ಶುಡ್ ಬಿ ನೋಟೆಡ್ ಚಾರ್ಜಸ್ ವಿಲ್ ಫ್ಲೋ ಫ್ರಮ್ ಹೈಯರ್ ಪೊಟೆನ್ಷಿಯಲ್ ಟು ಲೋಯರ್ ಪೊಟೆನ್ಷಿಯಲ್ ರೀಜನ್ ಅಂದರೆ ಇಲ್ಲಿ ಹೈಯರ್ ಪೊಟೆನ್ಷಿಯಲ್ ಯಾವುದು C1 ಬಿಕಾಸ್ ಇಟ್ ಈಸ್ ಚಾರ್ಜ್ಡ್ ಹಾಗಾಗಿ ಇಟ್ ಬಿಕಮ್ಸ್ ಹೈಯರ್ ಪೊಟೆನ್ಷಿಯಲ್ ರೀಜನ್ ದಿಸ್ ಈಸ್ ನಾಟ್ ಚಾರ್ಜ್ ಹಾಗಾಗಿ C1 C2 ಚಾರ್ಜ್ ಫ್ಲೋ ಆಗುತ್ತೆ ಅಂಟಿಲ್ ಕಾಮನ್ ಪೊಟೆನ್ಷಿಯಲ್ ಈಸ್ ಅಟೈನ್ಡ್ ಅಂಟಿಲ್ ಕಾಮನ್ ಪೊಟೆನ್ಷಿಯಲ್ ಈಸ್ ಅಟೈನ್ಡ್
initial potential difference across first capacitor is 200 volt, second capacitor is to 0 volt, but now it is both are connected parallelly connect madidiri. Parallel connection aadaga enagutte, there will be parallel anta helidre enu, parallel anda voltage same irbeku. ಹಾಗಿದ್ರೆ ಈಗ ಸಿ ಒನ್ಗೆ ಮೊದಲಿಗಿದ್ದದ್ದು 200 ವೋಲ್ಟು, ಸಿ ಟೂಗೆ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇದು ಏನೂ ಇರಲಿಲ್ಲ, ಅಂದರೆ ಜೀರೋ ಇತ್ತು. ಆದರೆ ಪ್ಯಾರಲಲ್ ಕನೆಕ್ಷನ್ ಆದಮೇಲೆ, ಪ್ಯಾರಲಲ್ ಅಂದ್ರೇ ಅದು ದೇ ಆರ್ ಕನೆಕ್ಟೆಡ್ ಅಂತ ಹೇಳಿದ್ರೆ ಪ್ಯಾರಲಲಿ ಕನೆಕ್ಟೆಡ್ ಅಂತ. ಹಾಗಿದ್ರೆ ಎರಡಕ್ಕೂ ಕೂಡ ಏನು ಬರಬೇಕು ಪ್ಯಾರಲಲ್ ಕನೆಕ್ಷನಲ್ಲಿ ಗೊತ್ತಿರೋದು, ಪೊಟೆನ್ಷಿಯಲ್ ರಿಮೈನ್ಸ್ ದ ಸೇಮ್, ಪೊಟೆನ್ಷಿಯಲ್ ಡಿಫ್ರೆನ್ಸ್ ರಿಮೈನ್ಸ್ ದ ಸೇಮ್. ಹಾಗಿದ್ರೆ ಎರಡಕ್ಕೂ ಸೇಮ್ ಪೊಟೆನ್ಷಿಯಲ್ ಬರುತ್ತೆ, ದಟ್ ಈಸ್ ದಿಸ್, ಅದೇನೇ ಇಲ್ಲಿ ಹೇಳಿರೋದು, ಅಂಟಿಲ್ ಕಾಮನ್ ಪೊಟೆನ್ಷಿಯಲ್ ವಿಲ್ ಬಿ ಅಟೈನ್ಡ್. ಎರಡೂ ಕೆಪಾಸಿಟರ್ಗೂ ಸೇಮ್ ಪೊಟೆನ್ಷಿಯಲ್ ಬರೋ ರೀತಿ ಬರೋ ತನಕ ದ ಚಾರ್ಜಸ್ ವಿಲ್ ಫ್ಲೋ. ಹಾಗಿದ್ರೆ ದಿಸ್ ರಿಸಲ್ಟ್ಸ್ ಇನ್, ಇದರಿಂದ ಏನಾಗುತ್ತೆ, ರೀಡಿಸ್ಟ್ರಿಬ್ಯೂಷನ್ ಆಫ್ ಎನರ್ಜಿ ಆಗುತ್ತೆ. ದಿಸ್ ರಿಸಲ್ಟ್ಸ್ ಇನ್ ರೀಡಿಸ್ಟ್ರಿಬ್ಯೂಷನ್ ಆಫ್ ಎನರ್ಜಿ, ಅದೇನು ಅನ್ನೋದು ನೋಡ್ಕೊಬೇಕಷ್ಟೆ. ದಿಸ್ ರಿಸಲ್ಟ್ಸ್ ಇನ್ ರೀಡಿಸ್ಟ್ರಿಬ್ಯೂಷನ್ ಆಫ್ ಎನರ್ಜಿ. ಇಷ್ಟು ಅರ್ಥ ಆಯಿತು ಅಂದ್ಕೊಳ್ತೀನಿ. ಬಟ್ ವಿ ಶುಡ್ ನೌ ಕ್ಯಾಲ್ಕುಲೇಟ್ ವಾಟ್ ಈಸ್ ದಿಸ್ ಕಾಮನ್ ಪೊಟೆನ್ಷಿಯಲ್. ದಿಸ್ ಕಾಮನ್ ಪೊಟೆನ್ಷಿಯಲ್, ವಾಟ್ ಈಸ್ ದಿಸ್ ಕಾಮನ್ ಪೊಟೆನ್ಷಿಯಲ್ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಗೊತ್ತಾಗಿದೆ ಅಂದ್ಕೊಳ್ತೀನಿ. ಚಾರ್ಜಸ್ ಮೂವ್ ಫ್ರಮ್ ಹೈಯರ್ ಪೊಟೆನ್ಷಿಯಲ್ ಟು ಲೋವರ್ ಪೊಟೆನ್ಷಿಯಲ್ ಅಂಟಿಲ್ ಕಾಮನ್ ಪೊಟೆನ್ಷಿಯಲ್ ಈಸ್ ಅಟೈನ್ಡ್, ಸೊ ದಟ್ ದಿಸ್ ರಿಸಲ್ಟ್ಸ್ ಇನ್ ರೀಡಿಸ್ಟ್ರಿಬ್ಯೂಷನ್ ಆಫ್ ಎನರ್ಜಿ. ದೆನ್ ವಿ ಇನ್ ಆರ್ಡರ್ ಟು ಕ್ಯಾಲ್ಕುಲೇಟ್ ದಟ್ ಫೈನಲ್ ಎನರ್ಜಿ, ದಟ್ ಇಸ್ ದ ಟೋಟಲ್ ಎನರ್ಜಿ ಸ್ಟೋರ್ಡ್ ಇನ್ ಸಿ ಒನ್ ಆ್ಯಂಡ್ ಸಿ ಟು, ಯು ಶುಡ್ ನೋ ದ ಕಾಮನ್ ಪೊಟೆನ್ಷಿಯಲ್ ವಿಚ್ ಈಸ್ ಅಟೈನ್ಡ್. ಕಾಮನ್ ಪೊಟೆನ್ಷಿಯಲ್, ಎರಡಕ್ಕೂ ಸೇಮ್ ಪೊಟೆನ್ಷಿಯಲ್ ಏನಿದೆ ಅದೆಷ್ಟು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಆ ಕಾಮನ್ ಪೊಟೆನ್ಷಿಯಲಿಗೆ ಫಾರ್ಮುಲಾ ಮತ್ತೆ ಎನ್ ಸಿ ಆರ್ ಟಿಯಲ್ಲಿ ಮೆನ್ಷನ್ ಆಗಿಲ್ಲ, ದಟ್ ಈಸ್ ನಾಟ್ ಇನ್ಕ್ಲೂಡೆಡ್ ಇನ್ ದ ಥಿಯರಿಟಿಕಲ್ ಪಾರ್ಟ್. ಬಟ್ ಪ್ರಾಬ್ಲಮ್ಸ್ ಬರ್ತದೆ, ಪ್ರಾಬ್ಲಮ್ ಪಾರ್ಟಲ್ಲಿ ಇನ್ಕ್ಲೂಡ್ ಆಗಿದೆ. ಹಾಗಾಗಿ ಅದನ್ನು ನಿಮ್ಮ ನೋಟ್ಸ್, ಫಿಸಿಕ್ಸ್ ನೋಟ್ಸ್ ಏನಿದೆ, ಕಾಲೇಜ್ ನೋಟ್ಸ್, ಅದರಲ್ಲಿ ಮೆನ್ಷನ್ ಮಾಡಿದ್ದೀವಿ. ಅದು ನಾನೆಲ್ಲೂ ಥಿಯರಿ ಮಾಡುವಾಗ ಹೇಳಿರಲಿಲ್ಲ, ಆದರೆ ಇಲ್ಲಿ ಪ್ರಾಬ್ಲಮಲ್ಲಿ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಕಾಮನ್ ಪೊಟೆನ್ಷಿಯಲಿಗೆ ಫಾರ್ಮುಲಾ ಏನು ಅಂತ ಹೇಳಿದರೆ, ದಟ್ ಈಸ್ ದ ಚಾರ್ಜ್ ಸ್ಟೋರ್ಡ್ ಡಿವೈಡೆಡ್ ಬೈ ಕೆಪಾಸಿಟೆನ್ಸ್ ಅಷ್ಟೆ. ಚಾರ್ಜ್ ಸ್ಟೋರ್ಡ್ ಡಿವೈಡೆಡ್ ಬೈ ಕೆಪಾಸಿಟೆನ್ಸ್ ಅಂದರೆ, ಇನಿಷಿಯಲಿ ಎರಡು ಕೆಪಾಸಿಟರ್ ತೊಗೊಂಡಿದ್ರೆ ಎರಡನ್ನೂ ಬೇರೆ ಬೇರೆ ಪೊಟೆನ್ಷಿಯಲಿಂದ ಚಾರ್ಜ್ ಮಾಡಿದ್ದೀರಿ, ಎರಡನ್ನು ಬೇರೆ ಬೇರೆ ರೀತಿಯಾಗಿ. ನೆಕ್ಸ್ಟ್ ಪ್ಯಾರಲಲಿ ಕನೆಕ್ಟ್ ಮಾಡ್ತೀರಿ, ಅವಾಗೇನು ಅಂತ, ಪ್ಯಾರಲಲ್ ಇದ್ದಾಗ ಕೆಪಾಸಿಟೆನ್ಸ್ ವ್ಯಾಲ್ಯೂ ಏನಾಗುತ್ತೆ, ಇಟ್ ಈಸ್ ಸಿ ಒನ್ ಪ್ಲಸ್ ಸಿ ಟು. ಎರಡು ಕೆಪಾಸಿಟ್ರಿಗೆ ಬರೆಯೋದಾದರೆ, ಎರಡು ಕೆಪಾಸಿಟರ್ ಇದೆ, ಬೇರೆ ಬೇರೆಯಾಗಿ ಚಾರ್ಜ್ ಮಾಡಿದ್ದೀರಿ, ನೆಕ್ಸ್ಟ್ ಅವೆರಡನ್ನು ಕನೆಕ್ಟ್ ಮಾಡಿದ್ದೀರಿ, ಬೇರೆ ಬೇರೆಯಾಗಿ ಚಾರ್ಜ್ ಮಾಡಿ ಕನೆಕ್ಟ್. ದಿಸ್ ಚಾರ್ಜ್ ಅಂತ ಹೇಳಿದ್ರೆ ಟೋಟಲ್ ಚಾರ್ಜ್ ಇನ್ ಬೋತ್ ದ ಕೆಪಾಸಿಟರ್, ಸಿ ಒನ್ನಲ್ಲಿ ಎಷ್ಟು, ಸಿ ಟೂಲ್ಲಿ ಎಷ್ಟು ಇನಿಷಿಯಲಿ ಅಂತ. ಸಿ ಟೂನಲ್ಲಿ ಮೊದಲಿಗೇನು ಇರಲಿಲ್ಲ ಬಿಡಿ, ಆಯಿತಾ, ಮೊದಲಿಗೇನು ಇರಲಿಲ್ಲ. ಆದರೆ ಈಗ ಇದ್ದರೆ, ಇದ್ದಿದ್ರೆ ಏನಾಗುತ್ತೆ, ದಟ್ ವಿಲ್ ಬಿ ರಿಟರ್ನ್ ಆ್ಯಸ್ ಕ್ಯೂ ಒನ್ ಪ್ಲಸ್ ಕ್ಯೂ ಟು, ಚಾರ್ಜ್ ಸ್ಟೋರ್ಡ್ ಇನ್ ಫಸ್ಟ್ ಕೆಪಾಸಿಟರ್ ಆ್ಯಂಡ್ ಪ್ಲಸ್ ಚಾರ್ಜ್ ಸ್ಟೋರ್ ಇನ್ ದ ಸೆಕೆಂಡ್ ಕೆಪಾಸಿಟರ್. ಇದನ್ನು ಸಾಲ್ವ್ ಮಾಡಿದರೆ ಬರೋದಿಷ್ಟೆ, ಕ್ಯೂ ಒನ್ ಅನ್ನು ಏನಂತ ಬರೀಬೋದು, ಸಿ ಒನ್ ವಿ ಒನ್ ಪ್ಲಸ್ ಸಿ ಟು ವಿ ಟು. ದಿಸ್ ಈಸ್ ದ ಜನರಲ್ ಫಾರ್ಮುಲಾ ಅಷ್ಟೆ. ದಿಸ್ ಈಸ್ ವೆರಿ ಇಂಪಾರ್ಟೆಂಟ್, ಇದನ್ನು ನೋಟಲ್ಲಿ ಪ್ಯಾರಲಲ್ ಕೆಪಾಸಿಟರ್ಸ್ನೆಲ್ಲ ಸಾಲ್ವ್ ಮಾಡಿದ್ಮೇಲೆ ಕನೆಕ್ಷನ್ಸ್, ಅದರಲ್ಲಿ ಪ್ಯಾರಲಲಿ ಕನೆಕ್ಟೆಡ್ ಕೆಪಾಸಿಟರ್ ಇದ್ದಾಗ ನೋಟಲ್ಲಿ ಈ ಪಾಯಿಂಟ್, ಈ ಫಾರ್ಮುಲಾ ಮೆನ್ಷನ್ ಆಗಿದೆ, ನೋಡಿಕೊಳ್ಳಿ. ಇದು ಹೇಗೆ ಬಂತು ಅಂತ ಗೊತ್ತಿರಲಿ ಅಷ್ಟೇ. ದಟ್ ಈಸ್ ನಥಿಂಗ್ ಬಟ್ ದಿಸ್ ಜನರಲ್ ಡೆಫಿನಿಷನ್, ದ ಚಾರ್ಜ್ ಸ್ಟೋರ್ಡ್ ಆನ್ ದ ಕೆಪಾಸಿಟರ್ ಡಿವೈಡೆಡ್ ಬೈ ದ ಕೆಪಾಸಿಟೆನ್ಸ್, ಅದನ್ನು ಯೂಸ್ ಮಾಡಿರೋದು. ಸಿ ಒನ್ ಕಾಮನ್ ಪೊಟೆನ್ಷಿಯಲ್, ಇದೇನಿದು, ದಿಸ್ ಈಸ್ ರೆಫರ್ ಟು ಆಸ್ ಕಾಮನ್ ಪೊಟೆನ್ಷಿಯಲ್ ಅಂತ ಹೇಳ್ತೇವೆ. ಕಾಮನ್ ಪೊಟೆನ್ಷಿಯಲ್ಗೆ ಎಕ್ಸ್ಪ್ರೆಷನ್ ಏನು, ಸಿ ಒನ್ ವಿ ಒನ್ ಪ್ಲಸ್ ಸಿ ಟು ವಿ ಟು ಡಿವೈಡೆಡ್ ಬೈ ಸಿ ಒನ್ ಪ್ಲಸ್ ಸಿ ಟು. ಹಾಗಿದ್ರೆ ಅದೇನು ಅಂತ ಕ್ಯಾಲ್ಕುಲೇಟ್ ಮಾಡೋಣ. ಈಗ ಸಿ ಒನ್ ಎಲ್ಲ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡೋದು, 600 ಇಂಟು 10^-12. ವಿ ಒನ್ ಈಸ್ 200, ಅದನ್ನು 2 × 10^2 ಅಂತ ಬರಿತೀನಿ, 200 2 × 10^2 ಅಂತ ಬರಿತೀನಿ ಅಷ್ಟೇ. ಪ್ಲಸ್ ಸಿ ಟು ಈಸ್ 600 × 10^-12. ಬಟ್ ವೋಲ್ಟೇಜ್ ಎಷ್ಟಿದೆ, ಜೀರೋ, ಅಂದರೆ ಇದು ಕ್ಯಾನ್ಸಲ್ ಆಗುತ್ತೆ. ದಿಸ್ ಟರ್ಮ್ ವಿಲ್ ಬಿ ನಾಟ್ ಇನ್ಕ್ಲೂಡೆಡ್ ಬಿಕಾಸ್ ದ ಚಾರ್ಜ್ ಸ್ಟೋರ್ಡ್ ಇಸ್ ಜೀರೋ, ಬಿಕಾಸ್ ಇಟ್ ಇಸ್ ನಾಟ್ ಕನೆಕ್ಟೆಡ್ ಟು ಇನ್ ಎ ವೋಲ್ಟೇಜ್. ಏನೂ ಚಾರ್ಜ್ ಇಲ್ಲ ಇನಿಷಿಯಲಿ, ಹಾಗಾಗಿ ದಿಸ್ ಟರ್ನ್ಸ್ ಟು ಬಿ ಜೀರೋ. ಸಿ ಒನ್ ಪ್ಲಸ್ ಸಿ ಟು ಅಂದರೆ 600 ಪ್ಲಸ್ 600 ಪೀಕ್ ಆಫ್ ಆರ್ ಏನು ಬರುತ್ತೆ, ದಿಸ್ ಈಸ್ ಜೀರೋ, ಓಕೆ,
ಇದೇನಾಗುತ್ತೆ ಇಲ್ಲಿ ಎರಡರಲ್ಲೂ 600 ಕಾಮನ್ ಇದೆ ಇಲ್ಲೂ ಒಂದು 600 ಇದೆ ದೇ ವಿಲ್ ಗೆಟ್ ಕ್ಯಾನ್ಸಲ್ಡ್ ಅಂದರೆ 600 ಇಂಟು 10^-12 ಇಂಟು 2 × 10^-2 ಡಿವೈಡೆಡ್ ಬೈ ಇದು 2 ಟೈಮ್ಸ್ ಅಲ್ವಾ 2 × 600 × 10^-2 ಯಾಕೆಂದರೆ 600 + 600 ಇದೆ ಯು ಕ್ಯಾನ್ ರೈಟ್ ಇಸ್ ಆಸ್ 2 × ಹಾಗೆ ಇಲ್ಲಿ ನೋಡಿ ದಿಸ್ ಆ್ಯಂಡ್ ದಿಸ್ ವಿಲ್ ಗೆಟ್ ಕ್ಯಾನ್ಸಲ್ಡ್ 2/2 ಆಲ್ಸೋ ಗೆಟ್ ಕ್ಯಾನ್ಸಲ್ಡ್ ಹಾಗೆ 2/2 ಕ್ಯಾನ್ಸಲ್ ಆದರೆ ಉಳಿಯೋದಷ್ಟು 10^2 ವಾಟ್ ಈಸ್ 10^2 ಇಟ್ ಈಸ್ 100 volts ಅಂದರೆ 100 volts ಕಾಮನ್ ಪೊಟೆನ್ಷಿಯಲ್ ಎಷ್ಟು 100 ಇನಿಷಿಯಲಿ ಇದ್ದದ್ದೆಷ್ಟು ಒಂದಕ್ಕೆ 200 ನೋಡಿ ಅದು ರೀಅರೇಂಜ್ ಆಗಿದೆ ಕಾಮನ್ ಪೊಟೆ ಇನ್ನೊಂದಕ್ಕೆ 0 ಇತ್ತು 200 ಇತ್ತು ಒಂದಕ್ಕೆ ಇನ್ನೊಂದಕ್ಕೆ 0 ಇತ್ತು ಬಟ್ ದ ನೌ ಬೋತ್ ವಿಲ್ ಹ್ಯಾವ್ ದ ಸೇಮ್ ಪೊಟೆನ್ಷಿಯಲ್ ದಟ್ ಈಸ್ 100 and 100 ಕಾಮನ್ ಪೊಟೆನ್ಷಿಯಲ್ ಎಷ್ಟು ಇದಕ್ಕೂ 100 volts ಇದಕ್ಕೂ 100 volts ಬಟ್ ದ ಚಾರ್ಜಸ್ ಡಿಫ್ರೆಂಟ್ ಇರುತ್ತೆ ಆದರೆ ಕೆಪಾಸಿಟೆನ್ಸ್ ಸೇಮ್ ಇರೋದ್ರಿಂದ ಚಾರ್ಜ್ ಕೂಡ ಸೇಮ್ ಇರುತ್ತೆ ಆಯಿತು ನಾವೀಗ ಏನು ಕ್ಯಾಲ್ಕುಲೇಟ್ ಮಾಡಿದ್ದು ಕಾಮನ್ ಪೊಟೆನ್ಷಿಯಲ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ವಿ ಕಾಮನ್ ಪೊಟೆನ್ಷಿಯಲ್ ಸಿಕ್ತು ಅಂತ ಹೇಳಿದರೆ ನೆಕ್ಸ್ಟ್ ನಮಗೇನು ಬೇಕಾಗಿರೋದು ಅಂತ ಹೇಳಿದರೆ ಎನರ್ಜಿ ಸ್ಟೋರ್ಡ್ ಫೈನಲಿ ವಾಟ್ ಈಸ್ ದ ಎನರ್ಜಿ ಸ್ಟೋರ್ಡ್ ಎರಡು ಪ್ಯಾರಲಲ್ ಕನೆಕ್ಷನ್ ಆಗಿದೆ ಎನರ್ಜಿ ಸ್ಟೋರ್ಡ್ ಎಷ್ಟು ಅಂತ ದಟ್ ಫೈನಲ್ ಎನರ್ಜಿ ಸ್ಟೋರ್ಡ್ ಇನ್ ದ ಕಾಂಬಿನೇಷನ್ ಅಂತ ಹೇಳಿದರೆ ಫಾರ್ಮುಲಾ ಏನು ಹಾಫ್ ಸಿ ವಿ ಸ್ಕ್ವೇರ್ ಅಲ್ವಾ ಆದರೆ ಇಲ್ಲಿ ಎರಡು ಕೆಪಾಸಿಟರಿಂದ ಎರಡೂ ತಗೊಳ್ಬೇಕಾಗತ್ತೆ ಹಾಫ್ ಕಾಮನ್ ಆಗಿ ಬರ್ಕೊಳ್ತೇನೆ C1 V1² ಪ್ಲಸ್ C2 V2² ಇದು ಜನರಲ್ ಫಾರ್ಮುಲಾ ಟೂ ಕೆಪಾಸಿಟರ್ಸ್ ಆರ್ ದೇರ್ ಟೋಟಲ್ ಎನರ್ಜಿ ಸ್ಟೋರ್ಡ್ ಇನ್ ದ ಕಾಂಬಿನೇಷನ್ ಅಂದಾಗ ಎನರ್ಜಿ ಸ್ಟೋರ್ಡ್ ಇನ್ ಫಸ್ಟ್ ಕೆಪಾಸಿಟರ್ ಪ್ಲಸ್ ಎನರ್ಜಿ ಸ್ಟೋರ್ಡ್ ಇನ್ ಸೆಕೆಂಡ್ ಕೆಪಾಸಿಟರ್ ಬಟ್ ಹಿಯರ್ V1 ಇಸ್ ಈಕ್ವಲ್ ಟು V2 ವಿಚ್ ಈಸ್ ಈಕ್ವಲ್ ಟು V ಯಾಕೆ ಕಾಮನ್ ಪೊಟೆನ್ಷಿಯಲ್ ಈ ಕಾಮನ್ ಪೊಟೆನ್ಷಿಯಲ್ ಬಂದ್ಬಿಟ್ಟಿದೆ ಎರಡಕ್ಕೂ ಸೇಮ್ ಪೊಟೆನ್ಷಿಯಲ್ ಆಗಿದೆ ಈಗ ಇದಿಲ್ಲ ಈ ಪೊಟೆನ್ಷಿಯಲ್ ಇಲ್ಲ ಈಗ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಕ್ರಾಸ್ ಬೋತ್ ದ ಕೆಪಾಸಿಟರ್ಸ್ ಈಸ್ 100 volts ಹಾಗಾಗಿ ಅದನ್ನು ವಿ ಇಂದ ರಿಪ್ಲೇಸ್ ಮಾಡಿ ಅಂದರೆ ಹಾಫ್ ಸಿನೂ ಕಾಮನ್ ಇದೆ ಅಲ್ವಾ C1 and C2 ಆರ್ 1 and ದ ಸೇಮ್ ಹಾಗಿದ್ರೆ ಏನು ಬರೀಬೋದು ಇನ್ನೊಂದೇನಿದೆ C1 ಅದನ್ನೇ ಬರ್ತಿಬಿಡೋಣ C1 is equal to ಆಲ್ಸೋ C1 is equal to C2 is equal to ಸಿ ಅಂತ ತೊಗೊಂಬಿಡೋಣ ಅದನ್ನು ಅಲ್ಲಿ ಕೊಟ್ಟಿರೋದ್ರಿಂದ ಹಾಗಿದ್ರೆ ಏನಾಗುತ್ತೆ ಈಗ ಈ ಫಾರ್ಮುಲಾ ಸಿ ಇದು ವಿ ಹಾಗೆ ಎರಡು ಕಾಮನ್ C V² + C V² ಅಂದರೆ 2 × ½ C V² ಆಗುತ್ತೆ ಆಯಿತಾ ಅಂದರೆ 2 2 gets cancelled ಇದು ಇಷ್ಟೇ ಸಿ ಎಷ್ಟು ಇಟ್ ಈಸ್ 600 × 10^-12 ವಿ ಎಷ್ಟು ಇಟ್ ಈಸ್ 100 ಕ್ಯಾನ್ ಬಿ ರಿಟನ್ ಆಸ್ 2² ಹಾಗೆ ಏನಾಯ್ತಿತ್ತು ಸಿಕ್ಸ್ ಇಸ್ 600 ಇಟ್ 10^4 2 × 2 = 4 −12 + 4 ಅಂದರೆ ಇಟ್ ಈಸ್ −6 joules ದಿಸ್ ಈಸ್ ದ ಫೈನಲ್ ಎನರ್ಜಿ ಇನಿಷಿಯಲಿ ಎನರ್ಜಿ ಎಷ್ಟಿತ್ತು ಅಂತ ನೋಡಿಕೊಂಡ್ರೆ ಇನಿಷಿಯಲಿ ಇಟ್ ವಾಸ್ ಐ ಥಿಂಕ್ ಇಟ್ ವಾಸ್ 12,000 ಅಂತ ಅಂತಂದರೆ 1,200 ನಾಟ್ 12,000 1,200 ಏನೋ ಇತ್ತು ಹೌದು 1,200 × 10^-6 joules ಇತ್ತು ಹೌದಾ 6 joules ದಟ್ ಈಸ್ 12 − 4 = 8 ಆದರೆ ನಾನು ಅದನ್ನು ಇದರಲ್ಲಿ ಇನ್ನೂ ಜೀರೋಸನ್ನ ಇನ್ಕ್ಲೂಡ್ ಮಾಡಿದರೆ ಅಂದರೆ 6 × 10^2 ಅಂತ ಬರ್ಕೊಂಡು 10^-8 ಹಾಗೆ ಬರ್ಕೊಂಡ್ರೆ ದಿಸ್ ಬಿಕಮ್ಸ್ 6 × 10^-8 + 2 ಇಟ್ ಈಸ್ −6 joules ಆಯಿತಾ ಇದು ಲಾಸ್ಟ್ ಆನ್ಸರ್ ಫೈನಲ್ ಆನ್ಸರ್ ಹೀಗಿರಲಿ ದಟ್ ಈಸ್ UF = 6 × 10^-6 joules ಅಷ್ಟು ಅದೇ ಯಾವುದದು ಇನಿಷಿಯಲ್ ಎನರ್ಜಿ ಇಟ್ ವಾಸ್ 12 × 10^-6 joules 12 × 10^-6 joules ಇನಿಷಿಯಲಿ ಇದ್ದದ್ದು
ಅಂದರೆ ನಮಗೆ ಫೈನಲಿ ಸಿಕ್ಕಿರೋದು ಇಷ್ಟು. ಅಂದರೆ ಏನರ್ಥ, ಮೊದಲು ಜಾಸ್ತಿ ಇದೆ, ಫಸ್ಟ್ಗೆ ಒಂದೇ ಕೆಪಾಸಿಟರ್ ಇದ್ದಾಗ ಜಾಸ್ತಿ ಇತ್ತು, ಎರಡನ್ನೂ ಕ್ಲಬ್ ಮಾಡಿದಾಗ ಎನರ್ಜಿ ಕಡಿಮೆ ಆಗಿದೆ. ಎನರ್ಜಿ ಕಡಿಮೆ ಆಗಿದೆ ಅಂದರೆ ಏನು? ಎನರ್ಜಿ ಈಸ್ ಲಾಸ್ಟ್, ಎನರ್ಜಿ ಈಸ್ ಲಾಸ್ಟ್. ಹಾಗಿದ್ರೆ ವಾಟ್ ಈಸ್ ದ ಎನರ್ಜಿ ಲಾಸ್ಟ್? ಎನರ್ಜಿ ಲಾಸ್ಟ್ ಈಸ್ ಗಿವನ್ ಬೈ ದಿಸ್ ಎಕ್ಸ್ಪ್ರೆಷನ್, ಚೇಂಜ್ ಇನ್ ಎನರ್ಜಿ ಸ್ಟೋರ್ಡ್. ಇಟ್ ಈಸ್ ಇನಿಷಿಯಲ್ ಎನರ್ಜಿ. ಅಂದರೆ ಕನ್ಫ್ಯೂಸ್ ಆಗಬೇಡಿ, ಚೇಂಜ್ ಇನ್ ಎನರ್ಜಿ ಅಂತೇಳಿ ಫೈನಲ್ ಯಾಕೆ ಇನ್ ಮೈನಸ್ ಇನಿಷಿಯಲ್ ಬರೋದಿಲ್ಲ. ದಿಸ್ ಈಸ್ ಎನರ್ಜಿ ಲಾಸ್ಟ್. ನಮಗೆಲ್ಲ ಗೊತ್ತಾಗ್ತಿದೆ ಇನಿಷಿಯಲ್ ಎನರ್ಜಿ ಜಾಸ್ತಿ ಇದೆ ಅಂತೇಳಿ, ಹಾಗಾಗಿ ಇನಿಷಿಯಲ್ ಎನರ್ಜಿ ಬರ್ಕೊಂಡಿದ್ದೀನಿ ಅಷ್ಟೇ. ಇನಿಷಿಯಲ್ ಎನರ್ಜಿ ಮೈನಸ್ ಫೈನಲ್ ಎನರ್ಜಿ. ದಿಸ್ ಈಸ್ 12 - 6. 12 × 10⁻⁶, −6 × 10⁻⁶. ಸೊ ದ ಆನ್ಸರ್ ಈಸ್ 6 × 10⁻⁶ ಜೌಲ್ಸ್. ಹೌದಾ? ಒಂದೇ ಕೆಪಾಸಿಟರ್ ಇದ್ದಾಗ ಎನರ್ಜಿ ಜಾಸ್ತಿ ಇತ್ತು, 12 µJ ಇತ್ತು. ಅದೇ ಎರಡು ಕೆಪಾಸಿಟರ್ ಕ್ಲಬ್ ಮಾಡಿದಾಗ 6 µJ ಇಳಿದಿದೆ. ಅಂದರೆ ದೇರ್ ಈಸ್ ಎನರ್ಜಿ ಲಾಸ್ ಇನ್ ಎನರ್ಜಿ, ಆ್ಯಂಡ್ ದಟ್ ಈಸ್ ಲಾಸ್ ಇನ್ ಎನರ್ಜಿ 6 µJ. ನೆಕ್ಸ್ಟ್ ಕ್ವಶನ್ ನಂಬರ್ 15. ಕ್ವಶನ್ ನಂಬರ್ 15. When two capacitors are connected in series and connected across 1 kV line, the energy stored in the system is 2 J ಅಂತ ಹೇಳಿದಾರೆ. ಅಂದರೆ ಎರಡು ಕೆಪಾಸಿಟರ್ ಇದೆ, ಅದೇನು ಅನ್ನೋದು ಗೊತ್ತಿಲ್ಲ. C1 ಎಷ್ಟು ಗೊತ್ತಿಲ್ಲ, C2 ಎಷ್ಟು ಅಂತಲೂ ಗೊತ್ತಿಲ್ಲ, ಯಾಕೆಂದರೆ ಹೇಳಿಲ್ಲ ಅವರು. ಕ್ವಶನ್ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಬಟ್ ದೇ ಆರ್ ಕನೆಕ್ಟೆಡ್ ಇನ್ ಸೀರೀಸ್ ಅಂತ ಹೇಳಿದ್ದಾರೆ. ಆ ಸೀರೀಸ್ ವೋಲ್ಟೇಜ್ ಎಷ್ಟು ಅಂತ ಹೇಳಿದ್ದಾರೆ? ಸೀರೀಸ್ ವೋಲ್ಟೇಜ್ ಎಷ್ಟು ಅಂತ ಹೇಳಿದರೆ, ನಾನು V1 ಅಂತ ಬರೀತೀನಿ. ಸೀರೀಸ್ ವೋಲ್ಟೇಜ್, ಅದು ಸೀರೀಸ್ ವೋಲ್ಟೇಜ್ ಅಂತ ತೊಗೊಂಡ್ರೆ ಅದೆಷ್ಟಿದೆ? 1 kV. ಕಿಲೋ ಸ್ಟ್ಯಾಂಡ್ಸ್ ಫಾರ್ 10³, ಹಾಗಾಗಿ 10³ V ಅಂತ ಬರ್ಕೊತೀನಿ. ಒಂದು ಎನರ್ಜಿ ಸ್ಟೋರ್ಡ್ ಎಷ್ಟು? U1 ಅಂತಲೇ ಬರೀತೀನಿ. ಎನರ್ಜಿ ಸ್ಟೋರ್ಡ್ ಸೀರೀಸ್ ಇದ್ದಾಗ, ಸೀರೀಸಲ್ಲಿ ಎನರ್ಜಿ ಸ್ಟೋರ್ ಎಷ್ಟಾಗಿದೆ? ಇಟ್ ಈಸ್ 2 J ಅಂತ ಹೇಳಿದ್ದಾರೆ. ದಿಸ್ ಈಸ್ ಸೀರೀಸ್ ವೋಲ್ಟೇಜ್, ದಿಸ್ ಈಸ್ ಸೀರೀಸ್ ಎನರ್ಜಿ ಸ್ಟೋರ್ಡ್. ಸೀರೀಸಲ್ಲಿದ್ದಾಗ, ಇವೆರಡು ಸೀರೀಸಲ್ಲಿದ್ದಾಗ ಎನರ್ಜಿ ಸ್ಟೋರ್. ಸೇಮ್ ಕೆಪಾಸಿಟರ್ಸ್ ಇಫ್ ಕನೆಕ್ಟೆಡ್ ಇನ್ ಪ್ಯಾರಲಲ್ ಅಕ್ರಾಸ್ ದ ಸೇಮ್ ಲೈನ್. ಅಂದರೆ ಇದೇ ಎರಡು ಕೆಪಾಸಿಟರ್ನ ಮತ್ತೆ ಏನು ಮಾಡಿದ್ದಾರೆ, ಅದೇ ವೋಲ್ಟೇಜಿಗೆ ಅಪ್ಲೈ ಮಾಡಿದ್ದಾರೆ, ಅಷ್ಟೇ ವೋಲ್ಟೇಜ್ ಅಪ್ಲೈ ಮಾಡಿದ್ದಾರೆ. ಬಟ್ ದೇ ಆರ್ ಕನೆಕ್ಟೆಡ್ ಇನ್ ಪ್ಯಾರಲಲ್, ಕೆಪಾಸಿಟರ್ಸ್ ಇನ್ ಪ್ಯಾರಲಲ್ ಅಂತ ಹೇಳಿದ್ದಾರೆ. ಅಂದರೆ ದಿಸ್ ಈಸ್ ದ ಸೇಮ್ ಪ್ಯಾರಲಲ್ ವೋಲ್ಟೇಜ್ ಇದು, ಆದರೆ ಅದು ಅಷ್ಟೇ ಇದೆ. ಪ್ಯಾರಲಲ್ ವೋಲ್ಟೇಜ್ ಆದ್ರೂ ದ್ಯಾಟ್ ರಿಮೇನ್ಸ್ ದ ಸೇಮ್, ದಟ್ ಈಸ್ 10³ V ಅಷ್ಟೇ ಇದೆ. ಬಟ್ ದ ಎನರ್ಜಿ ಸ್ಟೋರ್ಡ್ ಈಸ್ ಡಿಫ್ರೆಂಟ್, ಬೇರೆ ಇರುತ್ತೆ. ಈಗ ಆ ಎನರ್ಜಿ ಸ್ಟೋರ್ಡ್ ಅನ್ನು U2 ಅಂತ ಬರ್ಕೊಳ್ತೀನಿ, ದಟ್ ಈಸ್ 9 J ಇಷ್ಟು ಕೊಟ್ಟಿದ್ದಾರೆ. ದೆನ್ ಫೈಂಡ್ C1 and C2 ಅಂತ ಹೇಳಿದ್ದಾರೆ. ಅಂದರೆ ಸೀರೀಸ್ ಇದ್ದಾಗ ಎಷ್ಟು ಎನರ್ಜಿ ಕೊಟ್ಟಿದ್ದಾರೆ, ಪ್ಯಾರಲಲ್ ಇದ್ದಾಗ ಎಷ್ಟು ಎನರ್ಜಿ ಅಂತ ಕೊಟ್ಟಿದ್ದಾರೆ. ಯು ಶುಡ್ ಫೈಂಡ್ಸ್ ದೋಸ್ ಟು ಕೆಪಾಸಿಟರ್ಸ್. ಅದಕ್ಕೇನು ಮಾಡೋಣ, ವಿ ವಿಲ್ ಯೂಸ್ ದ ಎಕ್ಸ್ಪ್ರೆಷನ್ ಏನೋ ಎನರ್ಜಿ ಸ್ಟೋರ್ಡ್. ಎನರ್ಜಿ ಸ್ಟೋರ್ಡಿಗೆ ಏನು ಫಾರ್ಮುಲಾ? U = ½ CV² ಹಾಗಿದ್ರೆ U1 ಎನರ್ಜಿ ಸ್ಟೋರ್ಡ್ ಇನ್ ಸೀರೀಸ್ ಕೆಪಾಸಿಟರ್ಸ್ ಇದ್ದಾಗ ½ CS ಅಂತ ಬರೀತೀನಿ. ವಾಟ್ ಈಸ್ CS? ಎಫೆಕ್ಟಿವ್ ಕೆಪಾಸಿಟನ್ಸ್ ಆಫ್ ಸೀರೀಸ್ ಕಾಂಬಿನೇಷನ್. ಎಫೆಕ್ಟಿವ್ ಕೆಪಾಸಿಟನ್ಸ್ V1² ಆದರೆ V1 ಮತ್ತು V2 ಒಂದೇ ಇರೋದ್ರಿಂದ ತೊಂದರೆ ಇಲ್ಲ. ಬೋತ್ ಆರ್ 1 and the same, ಹಾಗಾದರೆ ಯಾವುದನ್ನಾರು ಬರ್ಕೊಡ್ತು. ಬಟ್ ಸೀರೀಸಲ್ಲಿದ್ದಾಗ, ಸೀರೀಸಿಗೆ ಫಾರ್ಮುಲಾ ಏನು ಬರೀತೀರಿ? ಸೀರೀಸಲ್ಲಿದ್ದಾಗ ಕೆಪಾಸಿಟನ್ C1 × C2 / C1 + C2 ಅಲ್ವಾ? ಸೀರೀಸ್ ಕಾಂಬಿನೇಷನ್ ಇದ್ದಾಗ ಅದು ಎಫೆಕ್ಟಿವ್ ಕೆಪಾಸಿಟನ್ಸ್ ವ್ಯಾಲ್ಯೂ. ಹಾಗಾಗಿ C1 × C2 / C1 + C2 ಅಂತ ಬರ್ಕೊಳ್ತೀನಿ. V1 ಎಷ್ಟಿದೆ? ಇಟ್ ಈಸ್ 10³² U1 ಎಷ್ಟಿದೆ? ಇಟ್ ಈಸ್ 2. ದಿಸ್ ಇಂಪ್ಲೈಸ್, ಸ್ವಲ್ಪ ರೀಅರೇಂಜ್ ಮಾಡ್ಕೊಳ್ಳೋಣ, ಏನಾಗುತ್ತೆ ಇದನ್ನೆಲ್ಲ ಇಲ್ಲಿಗೆ ತೊಗೊಳ್ತೀನಿ. ದಟ್ ಈಸ್ 2 × 2, ಇಟ್ ಈಸ್ 4 C1 + C2 ಆಯಿತಾ? 10⁶ ಆಗುತ್ತೆ,
is equal to C1 into C2 into 10 power 6. Let this be equation 1. Innu solve agilla adu hage irli. Next parallel ig bandre U2 is equal to half Cp square, hello sorry, Cp into V2 square. V1 V2 onde ide. This is what effective capacitance in parallel. Parallel combination andre Cp is equal to permanent C1 plus C2 parallel iddaga add agutte capacitance. So agire C1 plus C2 eta into V2 square andre V2 andre 10 power 3 whole square. U2 is 9 joules. Agire idanna rearrange madidre iga enagutte 9 into 2 it is 18 into idu nodi 10 power 6 ide but that comes to the denominator illi barodrinda 10 power minus 6 3 into 2 it is 6 but cross multiply madidaga denominator illi barutte denominator inda numerator ge tagolvaga it becomes 10 power minus 6 andre c1 plus c2 equation sikthu namage idu multiply aitu idu numerator ge hoitu ಮತ್ತೆ ಡಿನಾಮಿನೇಟರ್ ಬರುತ್ತೆ ಅಂದರೆ ಡಿನಾಮಿನೇಟರ್ ಇಂದ ನ್ಯೂಮರೇಟರ್ಗೆ ಶಿಫ್ಟ್ ಮಾಡುವಾಗ ದ ಸೈನ್ ಚೇಂಜಸ್. ನೆಕ್ಸ್ಟ್ ಏನ್ ಮಾಡೋಣ, ಈಗ ಒಂದು ಈಕ್ವೇಶನ್ ಇದೆ ದಟ್ ದೇರ್ ಆರ್ ಟೂ ಅನ್ನೋನ್ಸ್. ಇನ್ ಆರ್ಡರ್ ಟು ಸಾಲ್ವ್ ಟೂ ಅನ್ನೋನ್ಸ್ ಯು ರಿಕ್ವೈರ್ ಟೂ ಈಕ್ವೇಶನ್ಸ್. ಒಂದು ಈಕ್ವೇಷನ್ ಸಿಕ್ತು ಸಿ ಒನ್ ಪ್ಲಸ್ ಸಿ ಟು ಅನ್ನೋದು, ಆದರೆ ಇಲ್ಲಿ ಇನ್ನೊಂದು ಸಿಗಬೇಕು ಯಾಕಂದರೆ ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ವಿ ವಿಲ್ ಸಬ್ಸ್ಟಿಟ್ಯೂಟ್ ಟೂ ಇನ್ ಒನ್, ಸಬ್ಸ್ಟಿಟ್ಯೂಟ್ ಮಾಡಿದರೆ ಸಬ್ಸ್ಟಿಟ್ಯೂಟ್ ಟೂ ಇನ್ ಒನ್ ಒನ್ ಮಾಡಿದಾಗ ಏನಾಗುತ್ತೆ, ದಟ್ ಈಸ್ ಫೋರ್ ಇಂಟು ಸಿ ಒನ್ ಪ್ಲಸ್ ಸಿ ಟು ಪ್ಲೇಸಲ್ಲಿ ಇಟ್ ಈಸ್ 18 ಇಂಟು 10 ಪವರ್ ಮೈನಸ್ ಸಿಕ್ಸ್ ಇಸ್ ಈಕ್ವಲ್ ಟು ಸಿ ಒನ್ ಇಂಟು ಸಿ ಟು ಇಂಟು 10 ಪವರ್ 6 ಇದಾಗುತ್ತೆ ಅಲ್ವಾ. ದಟ್ ಈಸ್ ನಥಿಂಗ್ ಬಟ್ 72. 4 ಇಂಟು 18 ಈಸ್ 72 ಇಂಟು 10 ಪವರ್ ಮೈನಸ್ 6. ಸೇಮ್ ಇಲ್ಲಿರೋ ಹಾಗೆ ಇಲ್ಲಿ ನೋಡಿ 10 ಪವರ್ 6 ನ್ಯೂಮರೇಟರ್ಲಿದೆ, ವೆನ್ ಯು ಕ್ರಾಸ್ ಮಲ್ಟಿಪ್ಲೈ ಇಟ್ ಕಮ್ಸ್ ಟು ದ ಡಿನಾಮಿನೇಟರ್. ಅದು ನ್ಯೂಮರೇಟರ್ಗೆ ತೊಗೊಂಡ್ರೆ ಏನಾಗುತ್ತೆ, ದಿಸ್ ಬಿಕಮ್ಸ್ 10 ಪವರ್ ಮೈನಸ್ 6 ಈಸ್ ಈಕ್ವಲ್ ಟು ಸಿ ಒನ್ ಇಂಟು ಸಿ ಟು. ಅಂದರೆ ಇದು ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ, ಇಲ್ಲಿ ಮಾಡಿದ ಹಾಗೆಯೇ. ಹಾಗೆ ನನಗೆ ಇನ್ನೊಂದು ಏನು ಸಿಕ್ತು, ಸಿ ಒನ್ ಇಂಟು ಸಿ ಟು ಈಸ್ ಈಕ್ವಲ್ ಟು 72 ಇಂಟು 10 ಪವರ್ ಮೈನಸ್ 12 ಮೈನಸ್ 6 ಪ್ಲಸ್ ಮೈನಸ್ 6 ಮೈನಸ್ 6 ಇಟ್ ಇಸ್ ಮೈನಸ್ 12. ದಿಸ್ ಈಸ್ ಈಕ್ವೇಷನ್ 3. ಎರಡು ಈಕ್ವೇಷನ್ ಸಿಕ್ತು ಅಂದರೆ ವಿ ಹ್ಯಾವ್ ಏನು ದ ಪ್ರಾಡಕ್ಟ್ ಆಫ್ ದ ಟೂ ಕೆಪಾಸಿಟರ್ಸ್ ಟು ಕೆಪಾಸಿಟೆನ್ಸಸ್ ಟು ಬಿ 72 ವೆರ್ ಆಸ್ ದ ಸಮ್ ಆಫ್ ದ ಟೂ ಕೆಪಾಸಿಟರ್ಸ್ ಟು ಬಿ 18 ಆಯಿತಾ. ಬೈ ಇನ್ಫರೆನ್ಸ್ ಬೈ ಲುಕಿಂಗ್ ಎಟ್ ದಿಸ್ ಯಾವ ನಂಬರ್ ಆ ರೀತಿ ಆಗುತ್ತೆ ಅಂತ ನೋಡ್ಕೊಂಡು ಅಂದರೆ ಯು ಕ್ಯಾನ್ ಸಾಲ್ವ್ ಬೈ ಸಬ್ಸ್ಟಿಟ್ಯೂಷನ್ ಮೆಥಡ್. ಅಂದರೆ ಇಲ್ಲಿ ಒಂದು ವ್ಯಾಲ್ಯೂನ ತೊಗೊಂಡು ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡಿನೂ ಮಾಡ್ಬೋದು, ಅಥವಾ ಬೈ ಇನ್ಫರೆನ್ಸ್ ಯು ಕ್ಯಾನ್ ಫೈಂಡ್ ದ ವ್ಯಾಲ್ಯೂಸ್ ಆಫ್ ಸಿ ಒನ್ ಆ್ಯಂಡ್ ಸಿ ಟು. ನಾನೀಗ ಸಬ್ಸ್ಟಿಟ್ಯೂಟ್ ಮಾಡಿನೂ ತೋರಿಸ್ಬಿಡ್ತಾನೆ. ಏನಂತ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ಬಿಫೋರ್ ಕಾಲಿಂಗ್ ದಿಸ್ ಆಸ್ 3 ಏನು ಮಾಡೋಣ, ಇಲ್ಲಿ ಸಿ ಒನ್ಗೆ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡ್ತೀನಿ ಅಥವಾ ಸಿ ಟುಗೆ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡ್ತೀನಿ. ಸಿ ಟು ಏನು ಬಂತು, 72 ಇಂಟು 10 ಪವರ್ ಮೈನಸ್ 12 ಡಿವೈಡೆಡ್ ಬೈ ಸಿ ಒನ್ ಅಂತ ಬರುತ್ತೆ. ಆಯಿತಾ, ಇಷ್ಟು ಗೊತ್ತಾಗಿದೆ ಅಂದ್ಕೊಳ್ತೀನಿ. ವಿ ಹ್ಯಾವ್ ನಾವ್ ದ ಪ್ರಾಡಕ್ಟ್ ಆಫ್ ಟೂ ಕೆಪಾಸಿಟೆನ್ಸಸ್ ಆ್ಯಂಡ್ ಸಮ್ ಆಫ್ ಟೂ ಕೆಪಾಸಿಟೆನ್ಸಸ್. ಇದರಲ್ಲಿ ನಾನು ಒಂದು ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡಿ ಐ ವಿಲ್ ಸಬ್ಸ್ಟಿಟ್ಯೂಟ್ ಇನ್ ಟೂ ಅಷ್ಟೇ. ಸಬ್ಸ್ಟಿಟ್ಯೂಟಿಂಗ್ 3, ಇದನ್ನು 3 ಅಂತ ಕರ್ಕೋಣ, 3 ಇನ್ ಟೂ, 3ನ 2ನಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. ಏನಾಗೋದು, ಟೂನಲ್ಲಿರೋದು ಈಕ್ವೇಷನ್ ಏನೋ, 18 ಇಂಟು 10 ಪವರ್ ಮೈನಸ್ 6 ಇಸ್ ಈಕ್ವಲ್ ಟು ಸಿ ಒನ್ ಪ್ಲಸ್ ಸಿ ಟು ಪ್ಲೇಸಲ್ಲಿ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು. ಇನ್ ಪ್ಲೇಸ್ ಆಫ್ ಸಿ ಟು ಏನು ಸಬ್ಸ್ಟಿಟ್ಯೂಟ್ ಮಾಡಬೇಕು, 72 ಇಂಟು 10 ಪವರ್ ಮೈನಸ್ 12 ಬೈ ಸಿ ಒನ್ ಅದು ಸಬ್ಸ್ಟಿಟ್ಯೂಟ್ ಮಾಡಬೇಕು. ಆಯಿತಾ, ಹಾಗಿರಿ ಈಗ ಎಲ್ಸಿಎಂ ತೊಗೊಳೋದು ಅಂದರೆ ಸಿ ಒನ್ನಿಂದ ಥ್ರೂ ಔಟ್ ಮಲ್ಟಿಪ್ಲೈ ಮಾಡೋಣ. ಸಿ ಒನ್ನಿಂದ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ, ಸಿ ಒನ್ನಿಂದ ಮಲ್ಟಿಪ್ಲೈ ಮಾಡಿದರೆ ಇಲ್ಲೊಂದು ಸಿ ಒನ್, ದಿಸ್ ಬಿಕಮ್ ಸಿ ಒನ್ ಸ್ಕ್ವೇರ್. ಆದರೆ ಇಲ್ಲಿ ಸಿ ಒನ್ ಕ್ಯಾನ್ಸಲ್ ಆಗುತ್ತೆ, ಅಂದರೆ 72 ಇಂಟು 10 ಪವರ್ ಮೈನಸ್ 12
ಈ ಕ್ವಾಡ್ರಾಟಿಕ್ ಈಕ್ವೇಶನ್ ಸಿಕ್ತಾ ಅಂದರೆ ಸಿ ಒನ್ ಸ್ಕ್ವೇರ್ ರೀಅರೇಂಜ್ ಮಾಡ್ತೀನಿ ಇದನ್ನು ಲೆಫ್ಟ್ ಹ್ಯಾಂಡ್ ಸೈಡಿಗೆ ರೈಟ್ ಹ್ಯಾಂಡ್ ಸೈಡಿಗೆ ಶಿಫ್ಟ್ ಮಾಡಿದರೆ ಪ್ಲಸ್ 72 ಅಲ್ಲ ಮೈನಸ್ 18 ಇಂಟು 10 ಪವರ್ ಮೈನಸ್ 6 ಸಿ ಒನ್ ಪ್ಲಸ್ 72 ಇಂಟು 10 ಪವರ್ ಮೈನಸ್ 12 ಇಸ್ ಈಕ್ವಲ್ ಟು ಝೀರೋ. ಇದು ಲೆಫ್ಟ್ ಹ್ಯಾಂಡಿಗೆ ರೈಟ್ ಹ್ಯಾಂಡ್ ಸೈಡ್ ಶಿಫ್ಟ್ ಮಾಡಿದೆ ಹಾಗಾಗಿ ಮೈನಸ್ ಆಗಿದೆ. ಇಲ್ಲಿ ಅಬ್ಸರ್ವ್ ಮಾಡಿ ಮತ್ತು ಅದೇ ಬರುತ್ತೆ ಇಲ್ಲಿ ಪ್ರಾಡಕ್ಟ್ ದ ಫಸ್ಟ್ ಟರ್ಮ್ ಇದು ಸಿ ಒನ್ ಸ್ಕ್ವೇರ್ ಇಂಟು ಇದು ಮಾಡಿದಾಗ ಇಟ್ ಈಸ್ 72 ಬರಬೇಕು ಬಟ್ ಎರಡು ನಂಬರ್ನ ಸಮ್ ತೊಗೊಂಡ್ರೆ 18 ಬರಬೇಕು. ಆ ಥರದ ನಂಬರ್ ಯಾವುದು ಅಂತ ಹುಡುಕ್ಬೇಕು. ಅದನ್ನೇ ನಾನು ಅಲ್ಲಿ ಆಗಲೇ 1, 3 ಮತ್ತು 2 ಈಕ್ವೇಷನ್ಸಲ್ಲಿ ನೋಡ್ಲಿಕ್ಕೆ ಹೇಳಿದ್ದು. ಪ್ರಾಡಕ್ಟ್ 72 ಬರಬೇಕು, ಸಮ್ ಮಸ್ಟ್ ಬಿ 18. ಅದನ್ನೇ ಎಲ್ಲೂ ಮತ್ತೆ ಮಾಡ್ತಿರೋದು ಹಾಗೆ ಬರುತ್ತೆ. ಇಟ್ ಈಸ್ 12 × 6 ಮಾಡಿದರೆ ಬರುತ್ತೆ ನೋಡಿ 12 μ − 6 ಅಂದರೆ 12 + 6 = 18 ಅಂದರೆ ಮೈನಸ್ ಇರೋದ್ರೆ ಮೈನಸ್ 8 ಬಟ್ −6 × −12 = 72 ಅಂದರೆ +72 ಆಗುತ್ತೆ. ಹಾಗಿದ್ರೆ ದಿಸ್ ಈಸ್ ದ ಸೊಲ್ಯೂಷನ್. ಈಗ ನಮಗೆ ಸಿಗುತ್ತೆ ಇಲ್ಲೇನು ಕಾಮನ್ ಇದೆ ನಥಿಂಗ್ ಇಲ್ಲೇನೋ ಕಾಮನ್ ಇಲ್ಲ ಏನು ಸಾರಿ ಸಿ ಒನ್ ಬಿಟ್ಟಿದ್ದೀನಿ ಇಲ್ಲಿ ಸಿ ಒನ್ ಇದೆ ಇಲ್ಲೂ ಇಲ್ಲೂ ಸಿ ಒನ್ ಇದೆ ಆಯ್ತಾ. ಸಿ ಒನ್ ಈಸ್ ಕಾಮನ್ ಇನ್ ದೀಸ್ ಟು ಹಾಗಿದ್ರೆ ಸಿ ಒನ್ ಮೈನಸ್ 12 × 10⁻⁶ ಒಂದು. ಇಲ್ಲಿ ನಾನು ಏನು ಕಾಮನ್ ಇದೆ 10⁻⁶ ಕಾಮನ್ ಇದೆ ಜೊತೆಗೆ ಮೈನಸ್ಸನ್ನು ಕೂಡ ಕಾಮನ್ ತೆಗಿತೀನಿ. 6 ಕೂಡ ಇದೆ 6 × 10⁻⁶ ಅನ್ನು ಕಾಮನ್ ಆಗಿ ತೆಗೆದ್ರೆ ಸಿ ಒನ್ ಉಳಿತಿ ಇಲ್ಲಿ ಪ್ಲಸ್ ಮೈನಸ್ ಕಾಮನ್ ತೆಗೆದಿರೋದ್ರಿಂದ ದಿಸ್ ಪ್ಲಸ್ ಬಿಕಮ್ಸ್ ಮೈನಸ್ ಇದೇನಾಗುತ್ತೆ ದಿಸ್ ಬಿಕಮ್ಸ್ 12 6 × 12 ಇಟ್ ಈಸ್ 72 −into − ಪ್ಲಸ್ ಆಗುತ್ತೆ −10⁻⁶ ಕಾಮನ್ ತೆಗೆದಿದ್ದೀನಿ ಅಂದರೆ ಇಲ್ಲಿ ಉಳಿಯೋದು −6. ಹಾಗಿದ್ರೆ ಎರಡೂ ಕಡೆ ಇದು ಕಾಮನ್ ಇದೆ ಅಂದರೆ ಸಿ ಒನ್ ಮೈನಸ್ 12 × 10⁻⁶ ಇಂಟು ಇದನ್ನು ಕಾಮನ್ ತೆಗೆದ್ರೆ σ1 × 10⁻⁶ = 0. ದಿಸ್ ಸಿಂಪ್ಲೈಸ್ ಎರಡನ್ನೂ ಈಕ್ವೇಟ್ ಟು ಝೀರೋ ಮಾಡ್ತೀವಿ. ಬೋತ್ ಆರ್ ಈಕ್ವೇಟೆಡ್ ಟು ಝೀರೋ. ದಿಸ್ ಕ್ಯಾನ್ ಬಿ ಝೀರೋ ಐದರ್ ದಿಸ್ ಕ್ಯಾನ್ ಬಿ ಝೀರೋ. ಹಾಗಿದ್ರೆ σ1 = ಏನಾಗುತ್ತೆ 12 × 10⁻⁶ ಫ್ಯಾರೆಡ್ ಆರ್ σ1 = 6 × 10⁻⁶ ಫ್ಯಾರೆಡ್. ಎರಡು ಆನ್ಸರ್ ಬಂತು σ1 12 ಆಗಿರ್ಬೋದು ಅಥವಾ 6 ಆಗಿರ್ಬೋದು. ದೇರ್ ಫೋರ್ ಕನ್ಕ್ಲೂಷನ್ ಏನು ಅಂದರೆ ಒನ್ ಆಫ್ ದ ಕೆಪಾಸಿಟೆನ್ಸ್ ವಿಲ್ ಬಿ 12 μF ಆ್ಯಂಡ್ ದ ಅದರ್ ವಿಲ್ ಬಿ 6 μF. ಅದನ್ನೇ ಬೈ ಇನ್ಫರೆನ್ಸಲ್ಲಿ ಅಲ್ಲಿ ಹೇಳ್ಕೊಂಡಿದ್ದು ಅಂದರೆ ಪ್ರಾಡಕ್ಟ್ ಮಾಡಿದಾಗ 72 ಬರ್ತು ಆ್ಯಡ್ ಮಾಡಿದರೆ 18 ಬರ್ತಿದೆ ಅಂತ ಹೇಳಿದ್ರೆ ಯು ಕ್ಯಾನ್ ಜಸ್ಟ್ ಸಾಲ್ವ್ ದೇರ್ ಬೈ ಇನ್ಫರೆನ್ಸ್ ಯು ಕ್ಯಾನ್ ಕನ್ಕ್ಲೂಡ್ ದ ಸೊಲ್ಯೂಷನ್. ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಬೈ ಯೂಸಿಂಗ್ ದ ಫ್ಯಾಕ್ಟರೈಸೇಷನ್ ಮೆಥಡ್ ಯು ಕ್ಯಾನ್ ಗೆಟ್ ದ ಆನ್ಸರ್ಸ್. ಆನ್ಸರ್ ದಟ್ ಈಸ್ 12 μF ಆ್ಯಂಡ್ 6 μF. ನೆಕ್ಸ್ಟ್ ಕ್ವಶನ್ ನಂಬರ್ 16. ಏನಿದೆ ನೋಡಿ, ಟೂ ಕೆಪಾಸಿಟರ್ಸ್ ಆಫ್ ಕೆಪಾಸಿಟೆನ್ಸ್ 1 and 3 μF ಆರ್ ಕನೆಕ್ಟೆಡ್ ಟು 800 and 400 V ರೆಸ್ಪೆಕ್ಟಿವ್ಲಿ. ಎರಡನ್ನೂ ಬೇರೆ ಬೇರೆ ಕೆಪಾಸಿಟರ್ ತೊಗೊಂಡಿದ್ದಾರೆ. ಬೋತ್ ಆರ್ ಕನೆಕ್ಟೆಡ್ ಟು ಡಿಫ್ರೆಂಟ್ ವೋಲ್ಟೇಜಸ್ ಆ್ಯಂಡ್ ದೆನ್ ದೇ ಆರ್ ಕನೆಕ್ಟೆಡ್ ಟುಗೆದರ್. ಮತ್ತೆ ಪ್ರೀವಿಯಸ್ ಪ್ರಾಬ್ಲಮ್ ಏನು ಸಾಲ್ವ್ ಮಾಡಿದ್ವಿ ಅದೇ ರೀತಿದು. ಎರಡು ಬೇರೆ ಬೇರೆ ಕೆಪಾಸಿಟರ್ನ ಚಾರ್ಜ್ ಮಾಡಿ ಮತ್ತೆ ಅವೆರಡನ್ನ ಡಿಸ್ಕನೆಕ್ಟ್ ಮಾಡಿ ಅವೆರಡನ್ನೂ ಕನೆಕ್ಟ್ ಮಾಡಿದ್ದಾರೆ ಅಂದರೆ ಕಾಮನ್ ಪೊಟೆನ್ಷಿಯಲ್ಗೆ ರಿಲೇಟೆಡ್. ಅಂದರೆ ಏನಾಗಿದೆ, ಸಿ ಒನ್ ಈಸ್ 1 μF ಅಂದರೆ 1 × 10⁻⁶ ಫ್ಯಾರೆಡ್. ಸಿ ಟು ಈಸ್ 3 μF ಅಂದರೆ 3 × 10⁻⁶ ಫ್ಯಾರೆಡ್. ಆ್ಯಂಡ್ ವಿ ಒನ್ ವೋಲ್ಟೇಜ್ ಅಕ್ರಾಸ್ ಫಸ್ಟ್ ಕೆಪಾಸಿಟರ್ ಇಟ್ ಈಸ್ 800 V ಆ್ಯಂಡ್ ವೋಲ್ಟೇಜ್ ಅಕ್ರಾಸ್ ಸೆಕೆಂಡ್ ಕೆಪಾಸಿಟರ್ ಈಸ್ 400 V. ಏನು ಕ್ಯಾಲ್ಕುಲೇಟ್ ಮಾಡಬೇಕು, ಕಾಮನ್ ಪೊಟೆನ್ಷಿಯಲ್ ಎಷ್ಟು ಕ್ಯಾಲ್ಕುಲೇಟ್ ಮಾಡಬೇಕು, ಚಾರ್ಜ್ ಎಷ್ಟು ಎರಡರ ಮೇಲೂ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಅಂದರೆ ಕ್ಯೂ ಒನ್ ಎಷ್ಟು ಕ್ಯೂ ಟು ಎಷ್ಟು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಎರಡನ್ನು ಪ್ಯಾರಲಲ್ಲಿ ಕನೆಕ್ಟ್ ಮಾಡಿದ ಮೇಲೆ ಏನಾಗುತ್ತೆ ಅಂಥೇಳಿ, ಹಾಗೆ ಎನರ್ಜಿ ಎಷ್ಟು ಡಿಸಿಪೇಟ್ ಆಗಿದೆ ಅನ್ನೋದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಬೇಕು.
all these things are included. ನೆನಪಿರಲಿ, ಇವೆರಡು ಬೇರೆ ಬೇರೆಯಾಗಿ ಚಾರ್ಜ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಪ್ಯಾರಲಲ್ ಕನೆಕ್ಷನ್ ಮಾಡಿದ್ದಾರೆ, ಚಾರ್ಜ್ ಮಾಡಿ ಅವೆರಡೂ ಪ್ಯಾರಲಲಿ ಕನೆಕ್ಟ್ ಮಾಡಿದ್ದಾರೆ. ಅಂದರೆ ಮತ್ತೆ ಹೀಗಾಗಿದೆ. ಈಗಿದು ಹೀಗಾಯಿತು, ಪ್ಯಾರಲಲಿ ಕನೆಕ್ಟ್ ಆಯಿತು ಅಂತ ಹೇಳಿದರೆ ಅರ್ಥ ದೇ ಮಸ್ಟ್ ಹ್ಯಾವ್ ದ ಕಾಮನ್ ಪೊಟೆನ್ಷಿಯಲ್. ಆ ಕಾಮನ್ ಪೊಟೆನ್ಷಿಯಲ್ಗೆ ಎಕ್ಸ್ಪ್ರೆಷನ್ ಏನು? ವಿ ಈಸ್ ಈಕ್ವಲ್ ಟು ಸಿ ಒನ್ ವಿ ಒನ್ ಪ್ಲಸ್ ಸಿ ಟು ವಿ ಟು ಡಿವೈಡೆಡ್ ಬೈ ಸಿ ಒನ್ ಪ್ಲಸ್ ಸಿ ಟು. ಎಲ್ಲ ವ್ಯಾಲ್ಯೂಸ್ ಇಲ್ಲಿದೆ, ಸಬ್ಸ್ಟಿಟ್ಯೂಟ್ ಮಾಡಿ. C1 is 10 power minus 6, voltage is 800, C2 is 3 into 10 power minus 6 and voltage is 400 divided by 1 plus 4, that is 1 into 10 power minus 6 plus 3 into 10 power minus 6. 10 power minus 6 ನ್ಯೂಮರೇಟ್ರಲ್ಲಿ ಇದೆ, ಡಿನಾಮಿನೇಟ್ರಲ್ಲಿ ಇದೆ. ಹಾಗಿದ್ರೆ ದೇ ಗೆಟ್ ಕ್ಯಾನ್ಸಲ್ಡ್. ಅಲ್ಲಿ ಕಾಮನ್ ತಕ್ಕೊಂಡ್ರೆ ಎರಡರಲ್ಲೂ ಕಾಮನ್ ತೆಗೆದ್ರೆ ಕ್ಯಾನ್ಸಲ್ ಆಗುತ್ತೆ. ಉಳಿಯೋದೇನು? 800 ಪ್ಲಸ್ 400 ಇಂಟು ತ್ರೀ. ಮೊದಲು ಇದನ್ನು ಮಾಡ್ಕೊಳ್ಬೇಕು. 400 ಇಂಟು ತ್ರೀ ಇಸ್ 1200. 1200 ಪ್ಲಸ್ 800 ಇಟ್ ಇಸ್ 2000. 1 ಪ್ಲಸ್ 3 ಇಟ್ ಈಸ್ 4. ಸೊ ದ ಆನ್ಸರ್ ಈಸ್ 500 ವೋಲ್ಟ್ಸ್. ವಾಟ್ ಈಸ್ ದ ಆನ್ಸರ್? ಇಟ್ಸ್ 500 ವೋಲ್ಟ್ಸ್. ಕಾಮನ್ ಪೊಟೆನ್ಷಿಯಲ್ ಎಷ್ಟು ಬಂದಿದೆ? 500 ವೋಲ್ಟ್ಸ್ ಬಂದಿದೆ. ಒಂದಾಯಿತು. ನೆಕ್ಸ್ಟ್, ವಾಟ್ ಆರ್ ದ ಚಾರ್ಜಸ್ ಆನ್ ದ ಬೋತ್ ದ ಕೆಪಾಸಿಟರ್ ಅಂತ ಕೇಳಿರೋದು. ಕೆಪಾಸಿಟೆನ್ಸ್ ಗೊತ್ತಿದೆ, ನ್ಯೂ ವೋಲ್ಟೇಜ್ ಕೂಡ ಗೊತ್ತಿದೆ. ನ್ಯೂ ದಿಸ್ ಕಾಮನ್ ಪೊಟೆನ್ಷಿಯಲ್ ಏನಿದೆ, ಕಾಮನ್ ಪೊಟೆನ್ಷಿಯಲ್ ಇಟ್ ಸೆಲ್ಫ್ ಇಸ್ ದ ನ್ಯೂ ಪೊಟೆನ್ಷಿಯಲ್. ಕಾಮನ್ ಪೊಟೆನ್ಷಿಯಲ್ ಈಸ್ ಈಕ್ವಲ್ ಟು ನ್ಯೂ ಪೊಟೆನ್ಷಿಯಲ್ ನೆನಪಿರಬೇಕು. ಹಾಗಿದ್ರೆ ಈಗ ವಾಟ್ ಈಸ್ ದ ಚಾರ್ಜ್ ಸ್ಟೋರ್ಡ್? ಚಾರ್ಜ್ ಸ್ಟೋರ್ಡ್, ಅದಕ್ಕೆ ಆನ್ಸರ್ ಏನು? ಚಾರ್ಜ್ ಸ್ಟೋರ್ಡ್ ಆನ್ ದ ಫಸ್ಟ್ ಕೆಪಾಸಿಟರ್ ಇಸ್ ಈಕ್ವಲ್ ಟು ಕೆಪಾಸಿಟೆನ್ಸ್ ಆಫ್ ದ ಫಸ್ಟ್ ಕೆಪಾಸಿಟರ್ ಇನ್ ಟು ನ್ಯೂ ಪೊಟೆನ್ಷಿಯಲ್. ನ್ಯೂ ಪೊಟೆನ್ಷಿಯಲ್ ಯಾವುದು? ವಿ. ಇಟ್ ಈಸ್ ನಾಟ್ ವಿ ಒನ್, ಇಟ್ಸ್ ದ ನ್ಯೂ ಪೊಟೆನ್ಷಿಯಲ್ ವಿ. ಸಿ ಒನ್ ಎಷ್ಟಿದೆ? 10 ಪವರ್ ಮೈನಸ್ 6, ವೋಲ್ಟೇಜ್ ಈಸ್ 500. ಸೊ ದ ಆನ್ಸರ್ ಈಸ್ 500 ಇಂಟು 10 ಪವರ್ ಮೈನಸ್ 6 ಕೂಲಮ್ಸ್ ಚಾರ್ಜ್. ನೆಕ್ಸ್ಟ್, ಅದೇ ರೀತಿ ಸೆಕೆಂಡ್ ಚಾರ್ಜ್, ಸೆಕೆಂಡ್ ಚಾರ್ಜ್ ಆನ್ ದ ಸೆಕೆಂಡ್ ಕೆಪಾಸಿಟರ್ ಈಸ್ ಸಿ ಟು ಇಂಟು ವಿ. ಎಷ್ಟು? 3 ಇಂಟು 10 ಪವರ್ ಮೈನಸ್ 6 ಇಂಟು 500. ಸೊ ದ ಆನ್ಸರ್ ಈಸ್ 1500 ಇಂಟು 10 ಪವರ್ ಮೈನಸ್ 6 ಕೂಲಮ್ಸ್. ಆಯ್ತಾ? ನೆಕ್ಸ್ಟ್ ಉಳ್ಕೊಂಡಿದ್ದೇನಪ್ಪ ಅಂತ ಹೇಳಿದ್ರೆ, ಯು ಹ್ಯಾವ್ ಟು ಫೈಂಡ್ ದ ಎನರ್ಜಿ ಡಿಸಿಪೇಟೆಡ್ ವೆನ್ ಕನೆಕ್ಟೆಡ್ ಇನ್ ಪ್ಯಾರಲಲ್. ಅಂದರೆ ಏನು ಮಾಡಬೇಕು? ಇನಿಷಿಯಲ್ ಎನರ್ಜಿನ ಕ್ಯಾಲ್ಕುಲೇಟ್ ಮಾಡೋಣ. ಇನಿಷಿಯಲ್ ಎನರ್ಜಿ, ಇನಿಷಿಯಲ್ ಅಂತ ಹೇಳಿದಾಗ ಎರಡು ಬೇರೆ ಬೇರೆಯಾಗಿರುತ್ತಲ್ಲ, ಆಗ ಅದಕ್ಕೆ ಫಾರ್ಮುಲಾ ಏನಾಗುತ್ತೆ ಈಗ ಅಂತ ಕೇಳಿದರೆ, ಎಕ್ಸ್ಪ್ರೆಷನ್ ಇಟ್ ಈಸ್ ಫಸ್ಟ್ ಎರಡರಲ್ಲೂ ಬೇರೆ ಬೇರೆಯಾಗಿ ಎನರ್ಜಿ ಸ್ಟೋರ್ ಆಗಿದೆ. ಅಂದರೆ ಹಾಫ್ ಸಿ ಒನ್ ವಿ ಒನ್ ಸ್ಕ್ವೇರ್ ಬೇರೆ ಬೇರೆಯಾಗಿ, ಅಂದರೆ ಸಪ್ರೇಟಾಗಿ ಎನರ್ಜಿ ಸ್ಟೋರ್ ಆಗಿತ್ತು. ಹಾಫ್ ಸಿ ಒನ್ ವಿ ಒನ್ ಸ್ಕ್ವೇರ್ ಪ್ಲಸ್ ಹಾಫ್ ಸಿ ಟು ವಿ ಟು ಸ್ಕ್ವೇರ್, ಎರಡು ವ್ಯಾಲ್ಯೂಸ್ ಗೊತ್ತಿದೆ. ಸಬ್ಸ್ಟಿಟ್ಯೂಟ್ ಮಾಡಿ, ಹಾಫ್ ಕಾಮನ್, ಸಿ ಈಸ್ ಒನ್ ಮೈನಸ್ 6, ದಿಸ್ ಈಸ್ ಎಷ್ಟಿದೆ? 800 ಸ್ಕ್ವೇರ್ ಪ್ಲಸ್ 3 ಇಂಟು 10 ಪವರ್ ಮೈನಸ್ 6 ಇಂಟು 400 ಸ್ಕ್ವೇರ್. ಟೆನ್ ಪವರ್ ಮೈನಸ್ 6ನ ಕಾಮನ್ ತಕ್ಕೊಳ್ಳೋದು, 10 ಪವರ್ ಮೈನಸ್ 6 ಬೈ 2, ಇನ್ನು ಉಳಿದಿದ್ದಂದರೆ 800 ಸ್ಕ್ವೇರ್, ದಟ್ ಈಸ್ 640,000 ಬರುತ್ತೆ. ಇನ್ನು ಇಲ್ಲಿ ಇಟ್ ಈಸ್ 400 ಸ್ಕ್ವೇರ್ ಇಂಟು 3 ಇದೆ ಅಲ್ಲಿ, ಇಂಟು 3. ಸೊ ಇಟ್ ಬಿಕಮ್ಸ್ 480,000. ಮಲ್ಟಿಪ್ಲೈ ಮಾಡಿಕೊಳ್ಳಿ, ದೆನ್ ಆ್ಯಡ್ ಇಟ್, ಆ್ಯಡ್ ದೆಮ್. ಅಂದರೆ ಇಲ್ಲಿ ಬರೆದು ಬಿಡ್ತೀನಿ, 640,000 ಪ್ಲಸ್ 480,000 ಸಾಲ್ವ್ ಮಾಡಿದರೆ, ಆ್ಯಡ್ ಮಾಡಿ, ಇಫ್ ಯು ಡಿವೈಡ್ ಬೈ 2, ಇಟ್ ಈಸ್ 56 ಇಂಟು 10 ಪವರ್ 1 2 3 4 4. ಇಲ್ಲೊಂದಿದೆ 10 ಪವರ್ ಮೈನಸ್ 6, 64 + 48 ಆಯ್ತಾ, ದಟ್ ಈಸ್ ಬೀಂಗ್ ಡಿವೈಡೆಡ್ ಬೈ 2. ಇಲ್ಲಿ 10 ಪವರ್ ಮೈನಸ್ 6 ಇದೆ, ಇಲ್ಲಿ ಕಾಮನ್ ಆಗಿ 4 ಜೀರೋಸ್ ಇದೆ, ಅಂದರೆ 10 ಪವರ್ 4 ಅಂತ ಬರ್ದಿದ್ದೀನಿ. ಅಂದರೆ ಸೊ ದ ಆನ್ಸರ್ ಈಸ್ 56 ಇಂಟು 10 ಪವರ್
minus 2 joules. One. Next, final energy stored, that is final energy ಅಂತ ಹೇಳಿದ್ರೆ ಇಲ್ಲ ಏನಿಗ they are connected in parallel ಆಗಿ ಇದೆ parallel ಆಗಿದೆ ಅಂತ ಹೇಳಿದ್ರೆ it is half c parallel into common potential ಎಷ್ಟು v ಅದನ್ನ ಇಲ್ಲಿ ಬರ್ಕೊಳ್ಳಬೇಕು half into cp v square ಅಂತ ಹೇಳಿ cp ಅಂತ ಹೇಳಿದ್ರೆ ಏನು parallel connection ಇದೆ ಹಾಗಂದ್ರೆ c1 plus c2 into v square ಅಂತ ಹೇಳಿ ಅಂದರೆ ದಿಸ್ ಇಸ್ ಹಾಫ್ ಸಿ ಒನ್ ಈಸ್ 10⁻⁶ ದಿಸ್ ಈಸ್ 3 × 10⁻⁶ ಆ್ಯಂಡ್ ದಿಸ್ ಈಸ್ 500 ಸ್ಕ್ವೇರ್ 4 ಆಗತ್ತೆ 1 + 3 = 4 4/2 2 × 10⁻⁶ ದಿಸ್ ಈಸ್ 2,50,000 ಅಂದರೆ 25 × 2 = 100 ಅಲ್ಲ ಸಾರಿ 25 × 2 = 50 ಇಲ್ಲಿ 10⁻⁶ ಹಿಯರ್ 10⁴ ಸೊ ದ ಸೊಲ್ಯೂಷನ್ ಈಸ್ 50 × 10⁻⁶ −6 + 4 ಇಟ್ ಈಸ್ −2 ಫೈನಲ್ ಎನರ್ಜಿ ಸ್ಟೋ ಕೇಳಿರೋದೇನು ಎನರ್ಜಿ ಡಿಸಿಪೇಟೆಡ್ ದಟ್ ಈಸ್ ಡೆಲ್ಟಾ ಯು ದಟ್ ಈಸ್ ಯು ಐ ಇನಿಷಿಯಲ್ ಎನರ್ಜಿ ಮೈನಸ್ ಫೈನಲ್ ಎನರ್ಜಿ ಅಂದರೆ 56 × 10⁻² −50 × 10⁻⁴ −2 so the answer is 6 × 10⁻². Joules energy dissipated what is the difference initial energy ne jaasti ide parallel agi avaradunu connect madidre energy decreases next last question we have to find the equivalent capacitance a diagram ಬರ್ದ್ಬಿಡ್ತೇನೆ okay this is 17 ಅದರಲ್ಲಿ a first one ಇದೆಷ್ಟಿದೆ 6, 3, 3, 3 and 3 there are totally 5 capacitors these two are in series these two are in parallel this is in series with these all three okay hagida you should find the effective capacitance erad iddag en martidvi annad gottide namage we would directly use the formula adre illi there are number of capacitors onondagi solve madbeku we should find the effective capacitance first step enandre iveradu parallel agide iveradu parallel agide anta helidre capacitance enagutte it gets added up ಹಾಗಾಗಿ ಇದನ್ನೇನಂತ ಬರೀತೀನಿ ದಿಸ್ ಈಸ್ ಇನ್ ಪ್ಯಾರಲಲ್ ಅಂತ ಹೇಳಿದಾಗ ನಾನು ಡಯಾಗ್ರಾಮಲ್ಲೇ ಬರೀತಾ ಹೋಗ್ತೇನೆ ಕೆಪಾಸಿಟೆನ್ಸ್ ಏನಾಗುತ್ತೆ ಇಟ್ ಈಸ್ 3 + 3 ಆಗುತ್ತೆ ಹೌದಾ 3 + 3 ಯಾಕಂದರೆ ಆ್ಯಡ್ ಮಾಡ್ತೀವಿ ಕೆಪಾಸಿಟೆನ್ಸಸ್ನ ದೆನ್ ಆನ್ಸರ್ ಇಸ್ 6 µF ಮೈಕ್ರೋದಲ್ಲಿದೆ ಅದು 6 µ 3 µ + 3 µ = 6 µF ಹಾಗೆ ಈ ಡಯಾಗ್ರಾಮ್ ಏನಾಗುತ್ತೆ this changes to this andre first ill 6 ide ill 3 ide this is replaced by 6 µF and that is 3 ige enagide 6 3 6 3 they are all in series alli idaga this is in series alli ide ಹಾಗಿದ್ರೆ ಏನಾಗುತ್ತೆ ಕೆಪಾಸಿಟೆನ್ಸ್ ವ್ಯಾಲ್ಯೂ ಅದನ್ನು 1/Cಯಲ್ಲಿ ಬರೆಯೋದು ಸೀರೀಸಲ್ಲಿದ್ದಾಗ ಅಂದರೆ ದಿಸ್ ಈಸ್ 1/C1 + 1/C2 + 1/C3 + 1/C4 ಇಂಡಿವಿಜುವಲ್ ಎಲ್ಲ ಕೆಪಾಸಿಟರ್ಸನ್ನು ಆ್ಯಡ್ ಮಾಡೋದು ಇಲ್ಲಿ ನಾನು C=C1 + C2 ಅನ್ನೋ ಫಾರ್ಮುಲನ ಯೂಸ್ ಮಾಡಿರೋದು ಇಲ್ಲಿ 4 ಕೆಪಾಸಿಟರ್ಸನ್ನು ರೆಸಿಪ್ರೋಕಲ್ಸ್ ತೊಗೊಂಡು ಆ್ಯಡ್ ಮಾಡಬೇಕಾಗತ್ತೆ ದಿಸ್ ಇಂಪ್ಲೈಸ್ 1/C = 1/6 µ + 1/3 µ + 1/6 µ
plus 1 by 3 micro. Micro dalle irli. 6 illi denominator same ide 2 by 6 micro. Iveradun add madabodu 2 by 3 micro. Enagutte 2 1s are 2 3s are. ಹಾಗೆ ಇಲ್ಲಿ 1/3 micro ಇದೆ ಪ್ಲಸ್ 2/3 micro ಇದೆ ದಟ್ ಬಿಕಮ್ಸ್ ಡಿನಾಮಿನೇಟರ್ ಸೇಮ್ ಹಾಗಾಗಿ 1 + 2 ಇಟ್ ಇಸ್ 3/3 micro 1/c ಬಟ್ 3 and 3 ಗೆಟ್ಸ್ ಕ್ಯಾನ್ಸಲ್ಡ್ 1 micro ಉಳಿಯುತ್ತೆ ದೇರ್ ಫೋರ್ ಎಫೆಕ್ಟಿವ್ ಕೆಪಾಸಿಟೆನ್ಸ್ ಈಸ್ 1 micro farad ಫಾರ್ ದ ಫಸ್ಟ್ ಡಯಾಗ್ರಾಮ್ ನೆಕ್ಸ್ಟ್ ಕ್ವಶನ್ ನಂಬರ್ ಬಿ ಲಾಸ್ಟ್ ಕ್ವಶನ್ ಆ ಡಯಾಗ್ರಾಮ್ ಬರೆದು ಬಿಡ್ತೇನೆ ಇದು 1 ಇದು 2 ಇದು 1 2 2 ಪಾಯಿಂಟ್ಸ್ ಇಲ್ಲಿದೆ ಬಿ ಮತ್ತೆ ಎ AB points alli you should find the effective capacitance. AB madhye idond capacitor ide matte ivella ee reethiyagide hegego ide iveradu series alli ide matte parallel agutte ottnalli AB madhya effective capacitance na hudukbeke ellella hudukbaru hagire heek solve maartta barbeku AB madhye ond agle ide ulididde enagutte anta nodbeku adike en maartene iveradu nodi these two are in series one end connect agide hagagi idanna series anta bartare this is in series which implies idin enagutte 1/c is equal to 1/c1 + 1/c2 athava you can use general formula enado erade capacitor iddaga c is equal to c1 × c2 / c1 + c2 direct aga formula use madabodu substitute martini 2 micro into 2 micro divided by 2 micro plus 2 micro micro dalle bardini 10 power minus 2 into 2 4 2 plus 2 is also 4 ಹಾಗಿದ್ರೆ ಎಷ್ಟಾಗತ್ತದು ದಿಸ್ ಇಸ್ 1 4/4 1 ಆಗುತ್ತೆ ಅಂದರೆ 1 micro farad ಮೈಕ್ರೋ ಉಳಿಯತ್ತೆ ಇಲ್ಲಿ ಮೈಕ್ರೋ ಮೈಕ್ರೋ ಇದೆ ಮೈಕ್ರೋ ಸ್ಕ್ವೇರ್ ಡಿವೈಡೆಡ್ ಬೈ ಮೈಕ್ರೋ ಆಗುತ್ತೆ ಸೊ ದ ಕೆಪಾಸಿಟೆನ್ಸ್ ಇಸ್ 1 micro farad ಹಾಗಿದ್ರೆ ದಿಸ್ ಸಿಂಪ್ಲೈಸ್ ಡಯಾಗ್ರಾಮ್ ಏನಾಗುತ್ತೆ ಈಗ ಅಂತ ಹೇಳಿದ್ರೆ ಎರಡು ಕೆಪಾಸಿಟರ್ನ ಎರಡು ಇದ್ದಿದ್ದು ಒಂದಾಗಿ ರಿಪ್ಲೇಸ್ ಆಗುತ್ತೆ 1 2 1 and this becomes 1 this is b and this is a ta iga next observe made iga ivered enagide they are in parallel parallel agide both the ends are connected to each other hagagi parallel ide parallel andre this implies c must be equal to c1 + c2 agbeku 1 microfarad + 1 microfarad + 1 microfarad therefore the solution is 2 microfarad agire ee diagram enagutte this becomes ನಾವು ಈಗ ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋ ಎ ಬಿ ಮಧ್ಯ ಹಾಗಿದ್ರೆ ಇದನ್ನು ಎರಡನ್ನು ನೋಡಬೇಕು ನಾವು ದಿಸ್ ಈಸ್ ಇನ್ ಸೀರೀಸ್ ಯಾಕಂದರೆ ಒಂದೆಂಡು ಮಾತ್ರ ಕನೆಕ್ಟ್ ಆಗಿದೆ ಹಾಗೆ ಸೀರೀಸಲ್ಲಿದೆ ಸೀರೀಸ್ ಅಂತ ಹೇಳಿದಾಗ ಒನ್ಸ್ ಅಗೇನ್ ಸಿ ಈಸ್ ಈಕ್ವಲ್ ಟು c1 × c2 / c1 + c2 ಇದನ್ನು ಆಗಲೇ ನಾವು ಇಲ್ಲಿ ಸಾಲ್ವ್ ಮಾಡಿದ್ವಿ ಅಲ್ವಾ ಎರಡು 2 ಇತ್ತು ದೇವೇರ್ ಇನ್ ಸೀರೀಸ್ ದ ಆನ್ಸರ್ ವಾಸ್ ಫೌಂಡ್ ಟು ಬಿ 1 microfarad ಇಲ್ಲೂ ಅಷ್ಟೇ 2s ಇದೆ 2 microfarads ಇದೆ ದೇ ಆರ್ ಇನ್ ಸೀರೀಸ್ ಹಾಗಿದ್ರೆ ಆನ್ಸರ್ ಮತ್ತೆಷ್ಟು ಬರುತ್ತೆ 1 microfaradೇ ಬರುತ್ತೆ ಹಾಗಿದ್ರೆ ಈಗ ಲಾಸ್ಟ್ ಕನ್ಕ್ಲೂಷನ್ ಏನಾಯಿತು ಅಂತ ಹೇಳಿದ್ರೆ ಇಲ್ಲಿಗ ಎ ಬಿ ಮಧ್ಯೆ ಒಂದು ಇದೆ ಕೆಪಾಸಿಟರು ಜೊತೆಗೆ ಇನ್ನೊಂದು ಕೆಪಾಸಿಟರ್ ಕೂಡ ಇದೆ ಅಂದರೆ ಇಲ್ಲಿಗ 1 microfarad ಇದು ಕೂಡ 1 microfarad ಎರಡನ್ನು ಒಂದರಿಂದ ರಿಪ್ಲೇಸ್ ಮಾಡಿದ್ದೀನಿ ಆದರೆ ಇವೆರಡು ಏನಾಗಿದೆ ಈಗ this whole combination is in parallel combination therefore c enagbeku sum of these two agbeku andre c1 + c2
andre 1 microfarad plus 1 microfarad. So the total answer is 2 microfarad. This is the effective combination. ಒಂದೊಂದಾಗಿ ಸಾಲ್ವ್ ಮಾಡ್ತಾ ಹೋಗ್ಬೇಕು, ಅವಾಗ ನಿಮಗೆ ಆನ್ಸರ್ ಸಿಗುತ್ತೆ. ದಿಸ್ ಕಂಪ್ಲೀಟ್ಸ್ ದ ಎಂಟೈರ್ ಚಾಪ್ಟರ್. ಓಕೆ, ಥ್ಯಾಂಕ್ ಯು.